ನಮಸ್ಕಾರ ವೀಕ್ಷಕರೇ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜ್ ಅರ್ಪಿಸುವಂತಹ ಹೆಲ್ತ್ ಟಾಕ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ನಾನು ಸಂತೋಷ್ ಮೊಂತೇರೊ. ಪ್ರತಿಯೊಬ್ಬರೂ ಕೂಡ ಆರೋಗ್ಯದ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ವಹಿಸ್ತಾರೆ. ಆರೋಗ್ಯವಂತವರಾಗಿರೋದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಕಸರತ್ತುಗಳನ್ನು ನಡೆಸ್ತಾರೆ. ಹೀಗಿರತಕ್ಕಂಥ ಸಂದರ್ಭದಲ್ಲಿ ಹೋಮಿಯೋಪತಿ ಚಿಕಿತ್ಸಾ ವಿಧಾನ ಯಾವ ರೀತಿ ಇರುತ್ತೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮಗೆ ಅಲರ್ಜಿ ಅನ್ನುವಂತಹ ವಿಷಯದ ಬಗ್ಗೆ, ಅಂದರೆ ಒಂದು ಕಾಮನ್ ಆಗಿರ್ತಕ್ಕಂತಹ ವಿಚಾರ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ವೈದ್ಯರು ನಮ್ಮೊಂದಿಗಿದ್ದಾರೆ. ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜ್ನ ಡೆಪ್ಯೂಟಿ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿರ್ತಕ್ಕಂತಹ ಹಾಗೂ ಅಸೋಸಿಯೇಟ್ ಪ್ರೊಫೆಸರ್ ಡಿಪಾರ್ಟ್ಮೆಂಟ್ ಆಫ್ ಪೆಥಾಲಜಿ ಆ್ಯಂಡ್ ಮೈಕ್ರೋ ಬಯಾಲಜಿ ಫಾದರ್ ಮುಲ್ಲರ್ ಹೋಮಿಯೋಪತಿ ಕಾಲೇಜು ಇಲ್ಲಿನ ಡಾಕ್ಟರ್ ದೀಪಾ ರೆಬೆಲ್ ಅವರು ನಮ್ಮೊಂದಿಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಧನ್ಯವಾದಗಳು. ಎಸ್, ಈಗಾಗಲೇ ನಾನು ಹೇಳಿದಂತೆ ಅಲರ್ಜಿ ಅನ್ನೋದು ಒಂದು ಸಾಮಾನ್ಯವಾಗಿ ಇರತಕ್ಕಂತಹ ವಿಚಾರ. ಸೊ ಪ್ರತಿ ವ್ಯಕ್ತಿಯೂ ಕೂಡ ಇದನ್ನು ಗಮನಿಸಿರ್ತಾರೆ. ಸೊ ಯಾವ ರೀತಿ ಇದು ಕಂಡು ಬರುತ್ತೆ, ಇದಕ್ಕೆ ಕಾರಣಗಳೇನು, ಯಾವ ರೀತಿ ಅದನ್ನು ಪರಿಹಾರ ಕಂಡುಕೊಳ್ಬೋದು, ಹೋಮಿಯೋಪತಿ ಚಿಕಿತ್ಸಾ ವಿಧಾನದಲ್ಲಿ ಏನೆಲ್ಲ ಅದಕ್ಕೆ ಚಿಕಿತ್ಸೆ ಇದೆ ಅನ್ನುವಂಥದ್ದನ್ನು ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಳೋದಾದರೆ, ನೇರವಾಗಿ ಈ ಒಂದು ಟಾಪಿಕ್ಕನ್ನು ನಾವು ಪ್ರಶ್ನೆಯನ್ನು ಕೇಳೋದಾದರೆ, ನಾವು ಹಲವಾರು ಸಲ ಅಲರ್ಜಿ ಬಗ್ಗೆ ನಾವು ಕೇಳಿರ್ತೇವೆ. ಕಾಮನ್ ಆಗಿ ಎಲ್ಲರೂ ಕೂಡ ಕೇಳಿರ್ತಾರೆ. ಆಡು ಭಾಷೆಯಲ್ಲಿ ಅದು ಇದ್ದೇ ಇದೆ. ಹೆಚ್ಚಾಗಿ ನಾವು ಮಾತಾಡುವಂಥ ಸಂದರ್ಭದಲ್ಲಿ ಫ್ರೆಂಡ್ಸ್ಗಳಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ನಂಗೆ ಸ್ವಲ್ಪ ಅಲರ್ಜಿ ಆಗಿದೆ ಅನ್ನೋಂಥದ್ದು ಕಾಮನ್ ಆಗಿ ಬಂದೇ ಬರುತ್ತೆ. ಹಾಗಾದರೆ ಅಲರ್ಜಿ ಅಂದರೆ ಏನು ಅಂತ ಹೇಳ್ತೀರಿ? ನೋಡಿ, ಮನುಷ್ಯ ಎಂಬ ಜೀವಿ ಯಾವಾಗ ಈ ಭುವಿಗೆ ಬಂದಿದಾನೋ ಅಂದಿನಿಂದ ಈ ಅಲರ್ಜಿಯ ಪ್ರಾರಂಭವಾಗಿರಬಹುದು. ಅಂದರೆ ಸುಮಾರು ವರ್ಷಗಳಿಂದ ಈ ಅಲರ್ಜಿ ಇದೆ. ಇದರ ಹಿಸ್ಟ್ರಿಯನ್ನು ಸ್ವಲ್ಪ ನಾವು ನೋಡೋದಾದರೆ, ಕ್ರಿಸ್ತಪೂರ್ವ 3460 ಈಜಿಪ್ಟಿನ ರಾಜನೊಬ್ಬನಿಗೆ ಈ ಕಣಜದ ಹುಳ, ಅಂದರೆ ಇಂಗ್ಲೀಷಲ್ಲಿ ಅದಕ್ಕೆ ವ್ಯಾಸ್ಪ್ ಅಂತ ಹೇಳ್ತಾರೆ, ಇದು ಕಚ್ಚಿದ ಕೆಲವೇ ನಿಮಿಷಗಳಲ್ಲಿ ಅವರ ಇಡೀ ಮೈಯಲ್ಲಿ ದಡಿಕೆ ತುರಿಕೆ ಬಂದು ಅವರ ಶ್ವಾಸಕೋಶ ಕೆಲಸ ಮಾಡದೆ ಅವರು ಸಾವನ್ನಪ್ಪಿದ್ದನ್ನು ಆ ಈಜಿಪ್ಷಿಯನ್ ಟೆಕ್ಸ್ಟ್ ಬುಕ್ಸಲ್ಲಿ ಅದರ ಉಲ್ಲೇಖ ಇದೆ. ಇನ್ನೊಂದು ದಾಖಲಾತಿ ಅಂದರೆ, ರೋಮನ್ ಎಂಪರರ್ ಕ್ಲಾಡಿಯಸ್ ಅಂತ ಒಬ್ಬರಿದ್ದರು, ಅವರು ಕೂಡ ಅವರ ಕುದುರೆ ಹತ್ತಿರ ಹೋದ ಕೆಲವೇ ನಿಮಿಷಗಳಲ್ಲಿ ಅವರ ಇಡೀ ಮೈಯಲ್ಲಿ ತುರಿಕೆ ಬಂದು ಬಂದಿದ್ದನ್ನು ಅದು ಕೂಡ ಅದರ ಡಾಕ್ಯುಮೆಂಟೇಷನ್ ಇದೆ. ಬೇರೆ 17ನೇ ಶತಮಾನದಲ್ಲಿ ಹೋಮಿಯೋಪತಿಯ ಸಂಸ್ಥಾಪಕರಾದ ಡಾಕ್ಟರ್ ಸ್ಯಾಮ್ಯುಯೆಲ್ ಹ್ಯಾನಿಮನ್ ಅವರು ಕೂಡ ಅವರ ಒಂದು ಆರ್ಗನನ್ ಆಫ್ ಮೆಡಿಸಿನ್ ಎಂಬ ಗ್ರಂಥದಲ್ಲಿ ಇದರ ಉಲ್ಲೇಖ ಮಾಡಿದ್ದಾರೆ. ಈಗ ಇಷ್ಟೆಲ್ಲ ನಮಗೆ ದಾಖಲಾತಿಗಳು ಇದ್ದರೂ ಕೂಡ ಎಲರ್ಜಿ ಎಂಬ ಪದ ಅಂದಿನವರೆಗೆ ಯಾರೂ ಉಪಯೋಗಿಸಲಿಲ್ಲ. ನಾನಿಷ್ಟೆಲ್ಲ ಹೇಳಿದಲ್ಲ, ಎಲರ್ಜಿ ಅಂತ ಯಾರೂ ಉಪಯೋಗಿಸಲಿಲ್ಲ. ಮೊತ್ತ ಮೊದಲಿಗೆ 1906 ಆಸ್ಟ್ರಿಯಾ ರಾಜ್ಯದ ಮಕ್ಕಳ ತಜ್ಞರಾದ ಡಾಕ್ಟರ್ ವಾನ್ ಪಿರ್ಕ್ವೆಟ್ ಅಂತವರು, ಕ್ಲೆಮೆನ್ಸ್ ವಾನ್ ಪಿರ್ಕ್ವೆಟ್, ಅವರು ಈ ಪದವನ್ನು ಕಾಯಿನ್ ಮಾಡಿದರು. ಸೊ ಈ ಎಲರ್ಜಿ ಎಂಬ ಪದ ಆ್ಯಕ್ಚುಲಿ ಯೂಸಿಗೆ ಬಂದದ್ದು 1906. ಎಲರ್ಜಿ ಎಂಬುದೊಂದು ಗ್ರೀಕ್ ಪದ. ಅದನ್ನು ನಾವು ಡಿವೈಡ್ ಮಾಡಿ ನೋಡಿದರೆ ಆಲೋಸ್ ಅಂದರೆ ಅದರ್, ಮತ್ತು ಅರ್ಗೋನ್ ಅಂದರೆ ರಿಯಾಕ್ಷನ್. ಸೊ ಅದರ್ ರಿಯಾಕ್ಷನ್ ಆರ್ ಅನ್ವಾಂಟೆಡ್ ರಿಯಾಕ್ಷನ್ ಅಂತ ಅದರ ಆ್ಯಕ್ಚುಯಲ್ ಮೀನಿಂಗ್. ಓಕೆ. ಎಸ್, ಈಗ ನಾವು ಗಮನಿಸಿದರೆ ಒಂದು ಫುಡ್ಡನ್ನು ತಿಂದವರು ಕೆಲವರಿಗೆ ಕೆಲವೊಂದು ಫುಡ್ಗಳಾಗೋದಿಲ್ಲ. ಸೊ ಸ್ವಲ್ಪ ಹೆಚ್ಚು ಕಮ್ಮಿ ಆದಂಥ ಸಂದರ್ಭದಲ್ಲಿ ಹೇಳ್ತಾರೆ ಅಲರ್ಜಿ ಆಗಿದೆ, ಅಲರ್ಜಿ ಆಗಿದೆ ಅಂತ ಹೇಳಿ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದರೆ, ನಮಗೆ ಮೊದಲಿದ್ದು ಅಷ್ಟೊಂದು ಹಿಸ್ಟ್ರಿ ನೋಡೋದಕ್ಕೆ ಆಗೋದಿಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದರೆ ಅಲರ್ಜಿ ಅನ್ನೋದೊಂದು ಕಾಮನ್ ಆಗಿ ಬಿಟ್ಟಿದೆಯಾ, ಯಾಕೆ ಅಂತ ಹೇಳಿ. ಹೌದು, ಖಂಡಿತವಾಗಿಯೂ ಎಲರ್ಜಿ ಅಂತ ಮುಂಚಿಂದಲೂ ಉಂಟು. ಆದರೆ ಈಗ ಅಬೌಟ್ 10-15 ವರ್ಷಗಳಿಂದ ಈ ಎಲರ್ಜಿ ಹೆಚ್ಚುತ್ತಲೇ ಇದೆ. ಇದಕ್ಕೆ ಒಂದು ಕಾರಣ ಅಲ್ಲ, ಇದಕ್ಕೆ ತುಂಬ ಕಾರಣಗಳಿವೆ. ಇದು ಮಲ್ಟಿಫ್ಯಾಕ್ಟೋರಿಯಲ್ ಅಂತ ನಾವು ಹೇಳ್ತೇವೆ. ಕೆಲವು ಕಾರಣಗಳಂದರೆ, ಒಂದು ಏನೋ ಹೆಚ್ಚುತ್ತಿರುವ ಜನಸಂಖ್ಯೆ, ಇನ್ನೊಂದು ಪರಿಸರ ಮಾಲಿನ್ಯ, ಎನ್ವೈರನ್ಮೆಂಟಲ್ ಪೊಲ್ಯೂಷನ್, ನಮಗೆ ಎಲ್ಲರಿಗೆ ಗೊತ್ತುಂಟು ಇದರ ಬಗ್ಗೆ, ಅದು ಕೂಡ ಒಂದು ಕಾರಣ ಆಗಿರಬಹುದು. ಇನ್ನು ಮಾನಸಿಕ ಹಾಗೂ ದೈಹಿಕ ಒತ್ತಡ, ಇದು ಇನ್ನೊಂದು ವೆರಿ ಇಂಪಾರ್ಟೆಂಟ್ ರೀಸನ್. ಇನ್ನು ಚಿಕ್ಕ ಮಕ್ಕಳಿಂದ ವಯಸ್ಕರಿಗೆ ಈಗ ಸ್ಟ್ರೆಸ್, ಒತ್ತಡ ವೆರಿ ಕಾಮನ್ ಆಗಿದೆ. ಇನ್ನು ಮಾಡರ್ನೈಸೇಷನ್ ಅಂದರೆ, ಈಗ ನಾಗರೀಕರಣ, ಎಲ್ಲ ಕಡೆ ನಾವು ನೋಡ್ತೇವೆ ತುಂಬ ಕನ್ಸ್ಟ್ರಕ್ಷನ್ಸ್, ಅದು ಇಲ್ಲ. ಸಿಟಿಯಲ್ಲಿ ಅಂತೂ ಗ್ರೀನರಿ ಇಲ್ಲವೇ ಇಲ್ಲ. ಹೌದು. ಮತ್ತೆ ಜೀವನ ಶೈಲಿಯ ಬದಲಾವಣೆ,
ವೆರಿ ಇಂಪಾರ್ಟೆಂಟ್ ಲೈಫ್ ಸ್ಟೈಲ್ ಚೇಂಜ್ ನೋಡಿ, ನಮ್ಮ ಮುಂಚಿನವರದ್ದು ಲೈಫ್ ಸ್ಟೈಲ್ ಮತ್ತು ನಮ್ಮ ಲೈಫ್ ಸ್ಟೈಲ್ ಎಲ್ಲ ನೋಡಿದರೆ ತುಂಬ ವ್ಯತ್ಯಾಸ ಇದೆ. ಈಗ ನಮಗೆ ಮಳೆ ಬರುವಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ, ಹೌದು ತುಂಬಾ ವೇರಿಯೇಷನ್ ಆಗಿದೆ, ಚೇಂಜಸ್ ಆಗಿದೆ. ಸೊ ಇದೆಲ್ಲ ಒಟ್ಟಿಗೆ ಸೇರಿ ಇದರಲ್ಲಿ ಈ ಎಲ್ಲ ಕಾರಣಗಳು. ಮತ್ತು ಕೆಲವೊಮ್ಮೆ ನೋಡಿ, ಈಗ ನಾವು ತಿನ್ನುವ ಆಹಾರದಲ್ಲಿ ಎಲ್ಲ ಕೆಮಿಕಲ್ಸ್ ಅದೆಲ್ಲ ಇರುವಾಗ, ಸೊ ಒಂದೆರಡಂತಲ್ಲ ಯಾವುದಾದ್ರೂ ಒಂದು ಕಾಸ್, ಇಷ್ಟರಲ್ಲಿ ಇದೆಲ್ಲ ಕಾಸ್ ಇದ್ದುದರಿಂದ ಅಲರ್ಜಿ ಹೆಚ್ಚುತ್ತಲೇ ಇದೆ ಅಂತ ನನ್ನ ಭಾವನೆ. ಎಸ್, ಓಕೆ. ಈಗ ಯಾವ್ಯಾವ ಸಮಸ್ಯೆ ಈ ಒಂದು ಅಲರ್ಜಿ ಅನ್ನುವಂತಹ ಪದವನ್ನು ನಾವು ಬಳಕೆ ಮಾಡ್ತೇವೆ ಅಂದರೆ, ಯಾವ ಸಂದರ್ಭಗಳಲ್ಲಿ ಏನು ಬಾಡಿಯಲ್ಲಿ ಚೇಂಜಸ್ ಆದಂಥ ಸಂದರ್ಭದಲ್ಲಿ ಅಲರ್ಜಿ ಅಂತ ಹೇಳಿ ಫೈಂಡ್ ಔಟ್ ಮಾಡ್ತಾರೆ ಅಂತ ಹೇಳಿ? ಅಂದರೆ ನೋಡಿ, ನಾವೀಗ ವೈದ್ಯಕೀಯ ವೃತ್ತಿಯಲ್ಲಿ ಜಾಸ್ತಿಯಾಗಿ ನಮಗೆ ಎರಡು ಬಗೆಯ ಅಲರ್ಜಿಗಳಿವೆ. ಅಂದರೆ ಎರಡು ಸಿಸ್ಟಮ್ಸ್ ಅನ್ನು ನಾವು ನೋಡೋದಾದ್ರೆ, ಒಂದು ಶ್ವಾಸನಾಳದ ಅಲರ್ಜಿ, ಇನ್ನೊಂದು ನಾವು ಹೇಳ್ತೇವೆ ಚರ್ಮದ ಅಲರ್ಜಿ ಅಂತ. ಈಗ ಶ್ವಾಸನಾಳದ ಅಲರ್ಜಿಯಲ್ಲಿ ಕೂಡ ನಾವು ಅದನ್ನು ಮೇಲಿನ ಭಾಗದ ಶ್ವಾಸನಾಳ ಅಂದರೆ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಹಾಗೂ ಕೆಳಗಿನ ಶ್ವಾಸನಾಳ ಅಂತ ನಾವು ಡಿವೈಡ್ ಮಾಡ್ಬೋದು. ಮೇಲಿನ ಶ್ವಾಸನಾಳದ ಅಲರ್ಜಿಯಲ್ಲಿ ಮುಖ್ಯವಾಗಿ ನಾವು ನೋಡೋದಂದ್ರೆ ಅಲರ್ಜಿಕ್ ರೈನೈಟಿಸ್, ವೆರಿ ಕಾಮನ್, ಸಾಮಾನ್ಯವಾಗಿ ಅದು ಉಂಟು ಅಲರ್ಜಿಕ್ ರೈನೈಟಿಸ್. ಇದು ಏನು ಎಡಬಿಡದ ಸೀನು, ಮುಂಜಾನೆ ಸೀನು, ಮತ್ತು ಮೂಗು ಕಟ್ಟುವುದು, ಕಣ್ಣು ತುರಿಕೆ, ಮೂಗು ತುರಿಕೆ, ಕಣ್ಣು ಕೆಂಪಾಗುವುದು, ಇದೆಲ್ಲ ಇದರ ಲಕ್ಷಣಗಳು ಅಲರ್ಜಿಕ್ ರೈನೈಟಿಸ್. ಇನ್ನೊಂದು ಅಲರ್ಜಿಕ್ ಫ್ಯಾರೆಂಜೈಟಿಸ್ ಅಂದರೆ ಗಂಟಲಲ್ಲಿ ಅಲರ್ಜಿ. ಸೊ ಇದರಲ್ಲಿ ನಾವು ನೋಡೋದಾದರೆ ಗಂಟಲು ಕೆರೆತ, ಥ್ರೋಟ್ ಇರಿಟೇಷನ್, ತುರಿಕೆ, ಥ್ರೋಟ್ ತುರಿಕೆ, ಮತ್ತು ಏನೋ ಕಫ ಕಟ್ಟಿದಾಗೆ ಇಡೀ ದಿವಸ ಥ್ರೋಟನ್ನು ನಾವು ಕ್ಲಿಯರ್ ಮಾಡುವ ಹಾಗೆ ಆಗೋದು, ಇವೆಲ್ಲ ಅದರ ಲಕ್ಷಣಗಳು. ಓಕೆ. ಸೊ ಅಲರ್ಜಿಕ್ ರೈನೈಟಿಸ್, ಅಲರ್ಜಿಕ್ ಫ್ಯಾರೆಂಜೈಟಿಸ್. ಮತ್ತು ಅಲರ್ಜಿಕ್ ಫ್ಯಾರೆಂಜೈಟಿಸಲ್ಲಿ ಸ್ವಲ್ಪ ವಾಯ್ಸ್ ಚೇಂಜ್ ಕೂಡ ಬರ್ತದೆ, ಅದಕ್ಕೆ ನಾವು ಹೋರ್ಸ್ನೆಸ್ ಅಂತ ಹೇಳ್ತೇವೆ, ಇದು ಕೂಡ ಆಗ್ಬೋದು. ಸೊ ಇದು ಮೇಲಿನ ಶ್ವಾಸನಾಳದ ಅಲರ್ಜಿಗಳಲ್ಲಿ ಇಂಪಾರ್ಟೆಂಟ್. ಇನ್ನು ಕೆಳಗಿನ ಶ್ವಾಸನಾಳದ ಅಲರ್ಜಿಗಳಲ್ಲಿ ವೆರಿ ಇಂಪಾರ್ಟೆಂಟ್ ಅಂದರೆ ಒಂದು ಉಬ್ಬಸ, ಅಲರ್ಜಿಕ್ ಆಸ್ತಮ, ಹಲವಾರು ಜನರಿಗೆ ಇದು ಇದೆ. ಇದು ಸೀಸನಲ್ ಆಗಿಯೂ ಬರ್ಬೋದು, ಕ್ಲೈಮ್ಯಾಟಿಕ್ ಚೇಂಜಸ್ ಆಗಿಯೂ ಬರ್ಬೋದು. ಸೊ ಒತ್ತಡದಿಂದ ಬರ್ಬೋದು, ಮತ್ತು ಧೂಳಿಂದ ಹಾಗೆಲ್ಲ ಬರ್ಬೋದು. ಇದರಲ್ಲಿ ಜಾಸ್ತಿಯಾಗಿ ದಮ್ಮು ಕಟ್ಟುವುದು, ಕಫ ಕಟ್ಟಿದಾಗೆ ಆಗೋದು, ಕಫ ಹೊರಗೆ ತೆಗಿಲಿಕ್ಕೆ ಕಷ್ಟ ಆಗೋದು, ಇನ್ನು ವೀಸಿಂಗ್ ಅಂತ ಹೇಳ್ತೇವೆ ಜಾಸ್ತಿಯಾಗಿ ಪೇಷಂಟ್ ಲ್ಯಾಂಗ್ವೇಜಲ್ಲಿ, ಅದು ಕುಯಿಂಗ್ ಕುಯಿಂಗ್ ಶಬ್ದ ಬರ್ತದೆ ಅಂತ. ಸೊ ಇವೆಲ್ಲ ಅದರ ಲಕ್ಷಣಗಳು. ಅದರ ನಂತರ ಅಲರ್ಜಿಕ್ ಬ್ರಾಂಕೈಟಿಸ್, ಅದು ಕೂಡ ಅದರಲ್ಲಿದೆ. ಸೊ ಇವೆಲ್ಲ ಶ್ವಾಸನಾಳದ ಅಲರ್ಜಿಸ್. ಇನ್ನು ಚರ್ಮದ ಅಲರ್ಜಿ ಅಂತ ನಾನು ಹೇಳಿದೆ, ಚರ್ಮದ ಅಲರ್ಜಿಯಲ್ಲಿ ದಡಿಕೆ ಮತ್ತು ತುರಿಕೆ ಅಂತ ಒಂದಿದೆ, ಅರ್ಟಿಕೇರಿ ಅಂತ. ಇದು ಏನಂದರೆ ನೋಡಿ, ಕೆಲವರಿಗೆ ಸಡನ್ ಆಗಿ ಇನ್ನು ಕೆಲವು ಆಹಾರದಿಂದ ಇರ್ಬೋದು, ಇನ್ನು ಇನ್ನು ಬಿಸಿ ಸ್ನಾನ ಆಗಿ ಬಂದ ತಕ್ಷಣ ಅಥವಾ ಏನಾದರೂ ಸೂರ್ಯನ ಕಿರಣಕ್ಕೆ ಹೋಗಿ ಬಂದ ಮೇಲೆ ಇಡೀ ಮೈಯಲ್ಲಿ, ಹೌದು, ದಡಿಕೆ ಥರ ಕೆಂಪು ಕೆಂಪಾಗಿ ಅದು ಬೀಳುದು, ಅದಕ್ಕೆ ಅರ್ಟಿಕೇರಿ ಹೇಳ್ತೇವೆ. ಅದು ಸ್ವಲ್ಪ ಸಮಯದಲ್ಲಿ ಅದರಷ್ಟಕ್ಕೆ ಹೋಗ್ತದೆ, ಮೈ ಬಿಸಿಯಾದಾಗಿ ಆಗೋದು, ಇವೆಲ್ಲ ಅದರ ಲಕ್ಷಣಗಳು. ಇನ್ನು ಇನ್ನೊಂದೇನಂದರೆ ಎಕ್ಸಿಮಾ, ಎಕ್ಸಿಮಾ ಅದರಲ್ಲಿ ಕೂಡ ನಮಗೆ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಉಂಟು. ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂದರೆ ಒಂಥರ ಕೆಮಿಕಲ್ ಅಲರ್ಜಿ, ಮುಟ್ಟಿದ ಭಾಗದಲ್ಲಿ ಅಲರ್ಜಿ. ಈಗ ನಾವು ನೋಡ್ತೇವೆ ನೋಡಿ, ಕೆಲವು ಹುಡುಗಿಯರಿಗೆ ಬಿಂದಿ ಹಾಕಿದಲ್ಲಿ ಅಲರ್ಜಿ ಬರೋದು, ಅಲ್ಲಿ ಹಾಕಿದರೆ ಒಂದು ಸ್ವಲ್ಪ ಕೆಂಪಾಗೋದು, ತುರಿಕೆ ಬರೋದು. ಇನ್ನು ಕೆಲವರಿಗೆ ಆರ್ಟಿಫಿಷಿಯಲ್ ಕಿವಿದು ಹಾಕ್ಲಿಕ್ಕೆ ಆಗೋದಿಲ್ಲ, ಸೊ ಅದರಲ್ಲಿ ತುರಿಕೆ ಬರೋದು, ಕಿವಿ ಅದರಲ್ಲಿ ಡಿಸ್ಚಾರ್ಜ್ ಬಂದಾಗೆ ಆಗೋದು. ಇನ್ನು ಕೆಲವರಿಗೆ ಕುಂಕುಮ ಅಲರ್ಜಿ ಉಂಟು, ಇನ್ನು ಕೆಲವರಿಗೆ ವಾಚ್ ಅಲರ್ಜಿ, ಡಯಲ್ ಹಾಕಿದಲ್ಲಿ ಅಲರ್ಜಿ, ಮತ್ತು ಕೆಲವರಿಗೆ ಚಪ್ಪಲ್ ಅಲರ್ಜಿ. ಸೊ ಮುಟ್ಟಿದ ಭಾಗದಲ್ಲಿ ಅಲರ್ಜಿ ವ್ಯಕ್ತವಾಗೋದು, ಹೌದು, ಅದು ಸ್ಪೆಸಿಫಿಕ್ ಆಗಿ. ಇನ್ನೊಂದು ಜನರಲೈಸ್ಡ್ ಎಕ್ಸಿಮಾ ಅಂತ ಹೇಳ್ತೇವೆ ನಾವು, ಎಟೋಪಿಕ್ ಎಕ್ಸಿಮಾ, ಅದು ಇಡೀ ಭಾಗದಲ್ಲಿ ಬರ್ಬೋದು, ಅಲ್ಲಿ ಏನು ಕೆಂಪಾಗೋದು, ಸ್ಕಿನ್ ಕೆಂಪಾಗೋದು, ಅತಿಯಾದ ತುರಿಕೆ, ತುರಿಕೆ ಆದ ನಂತರ ಆ ಏರಿಯಾ ಇಡೀ ದಪ್ಪವಾಗಿ ಅದರ ಬಣ್ಣ ಕೂಡ ಚೇಂಜ್ ಆಗಿ ಸ್ವಲ್ಪ ಕಪ್ಪಾಗೋದು, ಇವೆಲ್ಲ ಇದರ ಲಕ್ಷಣಗಳು. ಎಸ್ ಎಸ್, ವೀಕ್ಷಕರೇ, ಈಗಾಗಲೇ ಡಾಕ್ಟರ್ ಹೇಳಿದಂತೆ ತಮಗೆ ಇದರಲ್ಲಿ ಕೆಲವೊಂದು ಅನುಭವಕ್ಕೆ ಬಂದಿರುತ್ತೆ. ಫಾರ್ ಎಕ್ಸಾಂಪಲ್, ಬಿಸಿಲಿಗೆ ಹೋದಂಥ ಸಂದರ್ಭದಲ್ಲಿ ಒಂದಿಷ್ಟು ತುರಿಕೆ ಅಥವಾ ಮೈಯಲ್ಲಿ ಒಂದಿಷ್ಟು ಕೆಂಪು ಬಣ್ಣದ ಏನಾದರೂ ಗೋಚರ ಆಗುವಂಥದ್ದು, ಅದೇ ರೀತಿ ಫುಡ್ ಸೇವನೆ ಮಾಡಿದಂಥ ನಂತರ ಗಂಟಲಲ್ಲಾಗಿರ್ಬೋದು, ಬಾಯಿಯಲ್ಲಿ ಏನು ಮುಖದಲ್ಲಿ ಚೇಂಜಸ್ ಆಗುವಂಥದ್ದು, ತುರಿಕೆ ಆಗುವಂಥದ್ದು, ಇಂಥದ್ದು ಕಂಡು ಬಂದಿರ್ಬೋದು, ಇಂತಹ ಅನುಭವ ಆಗಿರ್ಬೋದು, ಪದೇ ಪದೇ ಆಗ್ತಾ ಇರ್ಬೋದು.
ಸೊ ಕೆಲವೊಂದು ಸಂದರ್ಭದಲ್ಲಿ ನಾವು ಅದನ್ನು ಗಂಭೀರವಾಗಿ ಪರಿಗಣಿಸದೇ ಇದ್ದರೂ ಕೂಡ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಏನು ಕತೆ ಅಂತ ಹೇಳಿ ಅದನ್ನು ಫೈಂಡ್ ಔಟ್ ಮಾಡೋದಕ್ಕೆ ನಮಗೆ ಖಂಡಿತ ಅವಕಾಶ ಇದೆ. ನೀವು ನೇರವಾಗಿ ಕರೆ ಮಾಡ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ತಮ್ಮ ಟಿ ವಿ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ, ಅದನ್ನು ದಯವಿಟ್ಟು ನೋಟ್ ಮಾಡಿ. ಆ್ಯಂಡ್ ಏನಾದರೂ ಡೌಟ್ಸ್ ಇದ್ದರೆ ನೇರವಾಗಿ ಕರೆ ಮಾಡಿ ಡೌಟ್ಸನ್ನು ಕ್ಲಿಯರ್ ಮಾಡಿಕೊಳ್ಳಿ. ಡಾಕ್ಟರ್ ಖಂಡಿತವಾಗಿಯೂ ತಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವವರಿದ್ದಾರೆ. ಎಸ್ ಡಾಕ್ಟರ್, ಈಗ ತಾವು ಒಂದಿಷ್ಟು ಏನು ಲಕ್ಷಣಗಳನ್ನು ಹೇಳಿದ್ರಿ, ವಿಧಾನಗಳನ್ನು ಹೇಳಿದ್ರಿ. ಸೊ ಪ್ರಮುಖವಾಗಿ ಈ ಅಲರ್ಜಿಯನ್ನು ಅಲರ್ಜಿ ಬಾಡಿಯಲ್ಲಿ ಕಂಡು ಬರೋದಕ್ಕೆ ಈಗಾಗಲೇ ನಾವು ಇತ್ತೀಚಿನ ದಿನಗಳಲ್ಲಿ ಏನು ಕಾಸಸ್ ಅಂತೇಳಿ ನೋಡಿದ್ವಿ. ಅಂದರೆ ಈ ಹಿಂದೆ ಅಂದರೆ ಟೋಟಲ್ ಆಗಿ ಗಮನಿಸುವಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಏನು ಕಾರಣಗಳು ಇರುತ್ತೆ ಅಂತೇಳಿ. ಅದಕ್ಕಿಂತ ಮುಂಚೆ ಒಬ್ಬರು ಕಾಲರ್ ಇದ್ದಾರೆ. ಹಲೋ ನಮಸ್ತೆ, ಯಾರು ಮಾತಾಡ್ತಿದ್ದೀರಿ, ಎಲ್ಲಿಂದ ಮಾತಾಡ್ತಾಯಿದ್ದೀರಿ? ಹಲೋ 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 ನಮಸ್ಕಾರ. ಹಾಂ ನಮಸ್ತೆ ಮೇಡಮ್, ಹೇಳಿ. ಬೆನ್ನಿರಾಜ್ ಪಳ್ನೀರ್. ಓಕೆ ಹೇಳಿ ಮೇಡಮ್. ಡಾಕ್ಟರ್ ದೀಪ ಅವರಿದ್ದಾರೆ. ನಾನು ಡಾಕ್ಟರ್ ಹೇಳಿದಲ್ಲ ಈಗ ಅದು ಅಲರ್ಜಿ. ಹಾಂ ಹಾಂ, ಅದು ಎಲ್ಲ ಅಲರ್ಜಿ ನನ್ನ ಹತ್ರ ಉಂಟು. ಓಕೆ. ಕಾಲು ಇಂಗ್ಲಿಷ್ ಮಾತ್ರೆ ತಕ್ಕೊಂಡ ಕೂಡಲೇ ಕಾಲು ತುರಿಸುವುದು ಅದೇ. ಓಕೆ. ಮತ್ತೆ ಅದೇ ಡರ್ಕ ಡರ್ಕ ಬಿದ್ದಾಗ ಮೊನ್ನೆ ಇಡೀ ಮೈಯಲ್ಲಿ ದಡ್ಕ. ಓಕೆ ಓಕೆ. ಮತ್ತೆ ಅದೊಂದು ಕ್ರೀಮ್ ಇತ್ತು ನನ್ನ ಹತ್ರ, ಅದನ್ನು ಹಚ್ಚಿದ ಮೇಲೆ ಮರು ದಿವಸ ಅದು ಸ್ವಲ್ಪ ಇತ್ತು, ಮತ್ತೆ ಇಲ್ಲ ಹೋಯಿತು. ಅಂದ್ರೆ ಇಂಗ್ಲಿಷ್ ಮೆಡಿಸಿನ್ ಅನ್ನ ತಗೊಂಡು ಹಾಗೆಲ್ಲ ಆಗುತ್ತೆ, ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ ಹೋಮಿಯೋಪತಿ ಮೆಡಿಸಿನ್ ಅನ್ನ ತಗೋಬೇಕು ಅಂತೇಳಿ. ಈಗ ವೈದ್ಯರು ಸಲಹೆಯನ್ನ ಕೊಡ್ತಾರೆ ನೋಡಿ. ಓಕೆ, ನೀವು ಎಷ್ಟು ವರ್ಷದಿಂದ ಉಂಟಮ್ಮ ನಿಮಗೆ ಈ ಅಲರ್ಜಿ? ಅಲರ್ಜಿ ನನಗೆ ಅದು ಒಂದು 2012 ನಿಂದ ಅದೊಂದು ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು ನನ್ನ ಅಳಿಯ. ಓಕೆ. ಅವರೊಂದು ಮಾತ್ರೆ ಕೊಟ್ರು, ಎರಡು ಕಾಲ್ಸಮ್ಮ ಕತ್ತಿಯಿಂದ ಕಡಿತೇವಲ್ಲ ಚೂರ್ ಚೂರ್. ಹೌದೌದು. ಹಾಗೆ ಆಯ್ತು. ಮತ್ತೆ ಒಂದು ಇವರ ಸ್ಕಿನ್ ಡಾಕ್ಟರ್ ಹತ್ರ ಹೋದ ಮೇಲೆ ಅವರೊಂದು ಇದು ಟ್ರೀಟ್ಮೆಂಟ್ ಮುಲಾಮ್ ಕೊಟ್ರು, ಮತ್ತೆ ಮಾತ್ರೆ ಕೊಟ್ರು ಸುರಿಸಿದ್ದಕ್ಕೆ. ಅದು ತಕ್ಕೊಂಡ್ರೆ ಮಾತ್ರ ಸುರಿಸು ನಿಲ್ತದೆ. ಓಕೆ. ಅದು ಬಿಟ್ಟರೆ ಪುನಃ ಹಾಗೆ ಸುರಿಸ್ತದೆ. ಓಕೆ. ಅದು ಎರಡು ಕಾಲಲ್ಲಿಲ್ಲ, ಸೈಡಿಗೆ ಎರಡು ಸೈಡಿಗೆ ದೊಡ್ಡ ಬೆರಳಿನ ಸೈಡಿಗೆ ನಿಂತಿದೆ ಅದು ಗಾಯ. ಓಕೆ. ನೀವು ಬರ್ತದೆ. ನೀವು ಹೋಮಿಯೋಪತಿ ಟ್ರೈ ಮಾಡಿದ್ದೀರಮ್ಮ? ಮಾಡಿದ್ದೀರಾ? ನನ್ನ ಮಗಳೇ ಇದ್ದಾಳಮ್ಮ ಮೂವತ್ತು ಡಾಕ್ಟರ್. ಓಕೆ. ಶರ್ಮಿಳಾ ರವಾಚ ಅಂತ. ಓಕೆ ಓಕೆ. ಹಾ ಹಾ. ಓಕೆ. ಅವಳು ಅದು ಸಾಯ್ತು, ಅದರ ರೀಸನ್ ಇಲ್ಲಲಿಲ್ಲ, ಅದು ಎಂತ ಆಗಿದೆ ಗೊತ್ತಿಲ್ಲ. ಓಕೆ. ನೋಡಿ, ಈಗ ಯಾವ ರೋಗಕ್ಕೂ ಕೂಡ ಕೆಲವೊಮ್ಮೆ ನಮ್ಮ ದೇಹ ಪ್ರಕೃತಿಗೆ ಅದು ಸೂಟ್ ಆಗ್ತದೆ, ಕೆಲವೊಮ್ಮೆ ಸೂಟ್ ಆಗುದಿಲ್ಲ. ಕೆಲವರಿಗೆ 100% ರಿಲೀಫ್ ಸಿಗ್ತದೆ, ಇನ್ನು ಕೆಲವರಿಗೆ 90% ರಿಲೀಫ್ ಸಿಗ್ತದೆ, ಇನ್ನು ಕೆಲವರಿಗೆ ಸ್ವಲ್ಪ ಟೈಮ್ ಹೋಗ್ತದೆ. ಸೊ ಹಾಗೆ ವೇರಿಯೇಷನ್ಸ್ ಬರ್ತದೆ ಅಮ್ಮ. ಸೊ ನೀವು ಈಗ ಮದ್ದನ್ನು ಕಂಟಿನ್ಯೂ ಮಾಡಿ. ಓಕೆ. ಜನರಲಿ ನೋಡೋದಾದ್ರೆ ಅದು ತುಂಬಾ ಉಪಯೋಗವಾಗ್ತದೆ. ಸೊ ನೀವು ಆ ಮದ್ದನ್ನು ಕಂಟಿನ್ಯೂ ಮಾಡಿ. ಓಕೆ. ಏನು ಮಾಡುದು ಗೊತ್ತಾ? ಒಂದು ಸಲ ಎರಡು ತಗೊಳ್ಳೋದು. ಅದೇ ಪ್ರಾಬ್ಲಮ್. ನೀವು ರೆಗ್ಯುಲರ್ ಆಗಿ ಮದ್ದು ತಗೊಳ್ಬೇಕು. ಮನೆಯಲ್ಲೇ ಡಾಕ್ಟರ್ ಇದ್ದು ನೀವು ಹಾಗೆ ಮಾಡಿದ್ರೆ ಹೇಗೆ ಅಮ್ಮ? ಮಾವಳು ಮತ್ತೆ ಬಂದರೆ ಇಲ್ಲಿ ನೋಡಿದರೆ ಬೈತಾಳೆ. ಓಕೆ ಓಕೆ ಮೇಡಮ್. ಓಕೆ, ಥ್ಯಾಂಕ್ ಯು ಕರೆ ಮಾಡಿದ್ದಕ್ಕೆ. ಓಕೆ ಓಕೆ. ಎಸ್ ಎಸ್. ಅದೇ ರೀತಿ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ. ಹಾ ಸರ್ ಹೇಳಿ. ಅಲ್ಲ, ನನ್ನ ಮಗನಿಗೆ 13 years. ಓಕೆ. ಅವನಿಗೆ ನೀವು ಹೇಳಿದ್ರು ಈಗ ಶ್ವಾಸನಾಳದ ಆಸ್ತಮ ಅಂತ ಅಲರ್ಜಿಯಿಂದ ಬರ್ತದೆ ಅಂತ. ಓಕೆ. ಅದು ಅದಕ್ಕೆ ಈಗ ಅದು ಬರದಾಗೆ ಮಾಡೋದು ಹೇಗೆ ಅದು? ಹೌದು, ಆಕ್ಚುಲಿ ಅದರ ಬಗ್ಗೆ ಉಂಟು. ಈಗ ನೆಕ್ಸ್ಟ್ ಸ್ವಲ್ಪ ನೀವು ಈಗ ಕೇಳಿದ್ರಿಂದ ನಾನು ಹೇಳ್ತೇನೆ. ಕರೆಕ್ಟ್ ಕರೆಕ್ಟ್. ಹೌದೌದು. ಸೊ ಡೆಫಿನೆಟ್ ಆಗಿ ಅವರಿಗೆ ಅಲರ್ಜಿ ಉಂಟು. ಸೊ ನೀವು ನೋಡಿ, ಟ್ರೀಟ್ಮೆಂಟ್ ಪ್ಲಾನ್ ಹೇಳುವಾಗ ನಾನು ಹೇಳ್ತೇನೆ ಅದರ ಬಗ್ಗೆ. ಕಾರ್ಯಕ್ರಮವನ್ನು ನೋಡ್ತಾ ಇರಿ ಸರ್, ತಮಗೆ ಕಾರ್ಯಕ್ರಮದ ಕಡೆಯಲ್ಲಿ ಖಂಡಿತವಾಗಿ ಸಂಪೂರ್ಣವಾದಂತಹ ಮಾಹಿತಿ ನಾವು ಕೊಡ್ತೇವೆ. ಸೊ ಬರದ ಹಾಗೆ ಏನ್ ಮಾಡ್ಬೇಕು, ಬರುವಾಗ ಏನ್ ಮಾಡ್ಬೇಕು ಅಂತ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೇನೆ. ನೀವು ಹೋಮಿಯೋಪತಿ ಟ್ರೈ ಮಾಡಿದ್ದೀರಾ ಸರ್? ನಾ ಹೋಮಿಯೋಪತಿ ಮಾಡಿಲ್ಲ, ಈಗ ಡಾಕ್ಟರ್ ಟ್ರೀಟ್ಮೆಂಟ್ ಮೊನ್ನೆ ಸ್ವಲ್ಪ ಅಡ್ಮಿಟ್ ಆಗಿದ್ದ. ಓಕೆ.
ನೀವು ಎಲ್ಲಿ ಇರುದು? ನೀವು ಮನೆಯಲ್ಲಿ? ಅಚ್ಛಾ, ಓಕೆ. ಸೊ ನಿಮ್ಗೆ ದೇರ್ಲಕಟ್ಟೆ ಫಾದಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜಿಗೆ ಅಲ್ಲಿ ಬರ್ಬೋದು. ಸೊ ಮಗನನ್ನು ಕರ್ಕೊಂಡು ಅಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ಟ್ರೀಟ್ಮೆಂಟ್ ಬಗ್ಗೆ ನಾನು ನಿಮ್ಗೆ ಈಗ ಹೇಳ್ತೇನೆ. ಕಾರ್ಯಕ್ರಮ ನೋಡ್ತಾ ಇರಿ ಸರ್, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಥ್ಯಾಂಕ್ ಯು. ಎಸ್, ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ, ನಮಸ್ತೆ, ಯಾರು ಮಾತಾಡ್ತಿದ್ದೀರಿ? ನಾನು ಶಿಲ್ಪಾ ಅಂತ. ಓಕೆ, ಎಲ್ಲಿಂದ? ಶಕ್ತಿನಗರದಿಂದ. ಓಕೆ. ನಂದು ಸಿಸ್ಟರ್ದು ಮಗನಿಗೆ ಒಂದು ಐ ಬ್ಲಿಂಕ್ ಆಗ್ತದೆ, ಒಂದು 1 ಮಿನಿಟ್ಗೊಂದು 10 ಟೈಮ್ಸ್ 12 ಟೈಮ್ಸ್ ಈಗ ಐ ಬ್ಲಿಂಕ್ ಮಾಡ್ತಾನೆ ಅವನು. ಅದು ಡಾಕ್ಟರ್ ಹತ್ರ ತೋರಿಸೋದಕ್ಕೆ ಅದು ಎಲರ್ಜಿ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ, ಮತ್ತು ಐ ಡ್ರೈ ಆಗ್ತದೆ ಅಂತ. ಓಕೆ ಓಕೆ. ಸೊ ಅದಕ್ಕೆ ಡ್ರಾಪ್ಸ್ ಆಯಿಂಟ್ಮೆಂಟ್ ಎಲ್ಲ ಈಗ ರನ್ನಿಂಗ್ ಅಲ್ಲಿ ಉಂಟು, ಬಟ್ ಆದ್ರೆ ಕೂಡ ಅದು 1 ಮಂತ್ ಕಮ್ಮಿ ಇರ್ತದೆ, ಮತ್ತೆ ರಿಟರ್ನ್ ಸ್ಟಾರ್ಟ್ ಆಗ್ತದೆ ಹಾಗೆ, ಸೇಮ್ ಪ್ರಾಬ್ಲಮ್. ಓಕೆ. ನೀವು ಐ ಆಫ್ಥಾಲ್ಮಲಜಿಸ್ಟ್ ಐ ಡಾಕ್ಟರ್ ಹತ್ರ ತೋರಿಸಿದ್ರಮ್ಮ? ಹೌದೌದು. ಓಕೆ. ಅವ್ರು ಹೇಳಿದ್ರ ಎಲರ್ಜಿ ಇದೆ ಅಂತ? ಹೌದು, ಸ್ವಲ್ಪ ಎಲರ್ಜಿ ಉಂಟು ಅವ್ರಿಗೆ, ಎಲರ್ಜಿ ಪ್ರಾಬ್ಲಮ್ ಇಂದ ಐ ಬ್ಲಿಂಕ್ ಆಗ್ತದೆ, ಐ ಡ್ರೈ ಆಗ್ತದೆ ಅಂತ ಹೇಳಿದ್ರು. ಮತ್ತೆ ನೆಕ್ ಸ್ವಲ್ಪ ಟ್ವಿಸ್ಟ್ ಮಾಡ್ತಾನೆ, ಹೀಗೆ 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 ಮಾಡ್ತಾನೆ ಸ್ವಲ್ಪ ಬಾಯ್, ಅವ್ರ ಲಿಪ್ಸ್ ಕೆಳಗಿದ ಲಿಪ್ಸ್ ಉಂಟಲ್ಲ ಆ ಸೈಡ್ ಹೀಗೆ ಇಳಿತಾನೆ ಒಂದು ಇದನ್ನು ನೆಕ್ ಅನ್ನು. ಎಷ್ಟು ಪ್ರಾಯ ಅಮ್ಮ ಮಗುವಿಗೆ? ಅವನಿಗೆ 14 ಇಯರ್ಸ್. 14 ಇಯರ್ಸ್. ಓಕೆ. ನೋಡಿ, ನಿಮ್ಗೆ ಈಗ ಕರೆಕ್ಟ್ ನೀವು ಮಾಡಿದ್ದು, ನೀವು ಫಸ್ಟ್ ಐ ಡಾಕ್ಟರ್ ಹತ್ರ ತೋರಿಸಿ ಒಂದು ಒಪಿನಿಯನ್ ತಗೊಂಡು ಅವರ ಎಲರ್ಜಿ ಅಂತ ಹೇಳಿದ್ದಾರೆ. ಇನ್ನು ನೀವು ಪುನಃ ನಮ್ಮ ಹೋಮಿಯೋಪತಿಯನ್ನು ಟ್ರೈ ಮಾಡಿ ಅಮ್ಮ. ಓಕೆ. ಹೌದು, ಮತ್ತೆ ಅವನಿಗೆ ಆಯುರ್ವೇದಿಕ್ ಕೂಡ ಮದ್ದು ಮಾಡಿ, ಇಂಗ್ಲಿಷ್ ಮದ್ದಲ್ಲಿ ಕಮ್ಮಿ ಇಲ್ಲ ಅಂತ, ಮತ್ತೆ ಆಯುರ್ವೇದಿಕ್ ಕೂಡ ಮಾಡಿದ್ದೇವೆ. ಆಯುರ್ವೇದಿಕ್ ಅಲ್ಲಿ ಕೂಡ ಕಡಿಮೆ ಇಲ್ಲ, ಅದೇ ಈಗ ಅವನಿಗೆ ಶೀತಕ್ಕೆ ರನ್ನಿಂಗ್ ಉಂಟು ಮದ್ದು, ಯಾಕಂದ್ರೆ ಒಂದು ಗಡಿಗಡಿ ಶೀತ ಆಗ್ತದೆ, ಅದು ಸ್ವಲ್ಪ ಡಸ್ಟ್ ಇಲ್ಲ ಸ್ವಲ್ಪ ಗಿಡಗಳ ಮಧ್ಯೆ ಹೋದ್ರೆ ಸ್ವಲ್ಪ ಎಲರ್ಜಿ. ಸೊ ಯೆಸ್, ನೀವು ಟ್ರೈ ಮಾಡಿ. ಟೆಂಪಲ್ಗೆ ಹೋದ್ರೆ ಮತ್ತೆ ಕುಂಕುಮ ಆಗ್ತೇವಲ್ಲ ಟೆಂಪಲ್ಗೆ ಹೋದ್ರೆ, ಸೊ ಕುಂಕುಮ ಹಾಕಿದ್ರೆ ಕೂಡ ಆ ಪ್ಲೇಸ್ ಫುಲ್ ರೆಡ್ಡಿಶ್ ಆಗ್ತದೆ, ಫುಲ್ ಮೂಗು ತುರಿಸ್ತದೆ, ತುಂಬಾ ಎಲರ್ಜಿ ಉಂಟು ಅವನಿಗೆ. ಅದೇ ಈಗ ನಾನು ಹೇಳಿದ್ದ ಅದೇ ಅಲ್ವಾ. ಸೊ ಅವರಿಗೆ ಅವನಿಗೆ ಉಂಟು ಎಲರ್ಜಿ ಪ್ರಾಬ್ಲಮ್ ಉಂಟು. ಸೊ ಕಡಿಮೆ ಆಗ್ಬೋದು ಮೇಡಮ್, ಯಾಕಂದ್ರೆ ಅವನು ಬೆಳಿಬೋಣಲ್ಲ. ಯೆಸ್ ಯೆಸ್, ಡೆಫಿನೆಟ್ಲಿ ನೀವು ಬನ್ನಿ ಮ್ಯಾಮ್, ಅಲ್ಲಿ ಬನ್ನಿ, ನಾವು ಡೀಟೇಲ್ಡ್ ಆಗಿ ಕೇಸ್ ತಗೊಂಡು ನಿಮ್ಗೆ ನಾವು ಟ್ರೀಟ್ಮೆಂಟ್ ಅನ್ನು ಕೊಡ್ತೇವೆ. ಸೊ ಅವರು ಯಾವ ದಿವಸ ಬರಬಹುದು? ಹೇಗೆ ವಾರದ ಇಡೀ ದಿವಸ ನಾವು ಇದ್ದೇವೆ, ಸೋಮವಾರದಿಂದ ಶನಿವಾರ ತನಕ. ನಾನೊಂದು ಫ್ರೆಂಡ್ ಇದು ಸ್ಟೇಟಸ್ ಅಲ್ಲಿ ನೋಡಿದೆ, ನನಗೆ ಹೋಮಿಯೋಪತಿ ಇದ್ದಾರೆ ಅಂತ, ಅದಕ್ಕೆ ನಾನು ನಿಮ್ಮನ್ನು ಕನ್ಸಲ್ಟ್ ಮಾಡಿದ್ದೀನಿ. ಯೆಸ್ ಯೆಸ್ ಯೆಸ್, ಬನ್ನಿ ಬನ್ನಿ ಮ್ಯಾಮ್. ಥ್ಯಾಂಕ್ ಯು ಕರೆ ಮಾಡಿದ್ದಕ್ಕೆ. ಬರ್ಬೋದಲ್ಲ? ಯೆಸ್ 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 ಯೆಸ್. ಥ್ಯಾಂಕ್ ಯು. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ. ಯೆಸ್ ಸರ್, ನಮಸ್ತೆ ಸರ್, ನಾವು ಮಂಗಳೂರಿಂದ ಮಾತಾಡೋದು. ಓಕೆ, ಹೆಸರು ಹೇಳಿ ಸರ್. ಸುನೀಲ್ ಅಂತ ಹೇಳಿ. ಓಕೆ ಕೇಳಿ ಸರ್. ವಿಷಯ ಅಂತ ಹೇಳಿದ್ರೆ, ಮೈಯಲ್ಲಿ ಚಿಕ್ಕ ಚಿಕ್ಕದ ದಡಿಕೆ ಟೈಪ್ ಅಲ್ಲಿ ಬೀಳುದು, ಅಂದ್ರೆ ಕೆಲಸತ್ತಿ ತುಂಬಾ ಬೀಳ್ತದೆ ಮೈಯಲ್ಲಿ, ಮತ್ತೆ ಕಾಲಲ್ಲಿ ಕೈಯಲ್ಲಿ ಆ ರೀತಿ ಮಾಡುದು. ಒಮ್ಮೆ ಟ್ರೀಟ್ಮೆಂಟ್ ಮಾಡಿದೆ, ಒಂದ್ಸತಿ ಮಾಡುವಾಗ ಒಳ್ಳೆ ರೆಸ್ಪಾನ್ಸ್ ಬಂತು, ಅಂದ್ರೆ ಒಂದು 6 ತಿಂಗಳ ತನಕ ಇರ್ಲಿಲ್ಲ, ಮತ್ತೆ ರಿಟರ್ನ್ ಅದು ಸ್ಟಾರ್ಟ್ ಆಯ್ತು. ಅದಕ್ಕೆ ರೀಸನ್ ಅದು ಯಾಕೆ ಬೀಳ್ತದೆ ಅಂತ ಹೇಳಿ ಒಂದು ಹೇಳ್ಬೋದಾ? ರೀಸನ್ ಎಲರ್ಜಿ ನಿಮಗೆ ಇದೆ, ನಿಮ್ಮ ಬಾಡಿಯಲ್ಲಿ ಅಲರ್ಜಿ ಅಂಶ ಇದೆ, ಅದರದ್ದು ಕೂಡ ನಮ್ಮ ಹತ್ರ ವಿಮರ್ಶೆ ಇದೆ. ಯಾರಿಗೆ ಹೇಗೆ ಬರ್ತದೆ, ಮತ್ತು ಫ್ಯಾಮಿಲಿ ಹಿಸ್ಟ್ರಿ ಅದು ಇಂಪಾರ್ಟೆಂಟಾ, ಅನುವಂಶತೆಗೆ ಬರ್ತದಾ, ಅದು ಕೂಡ ನಾನೀಗ ಹೇಳ್ತೇನೆ. ಆದರೆ ನೀವು ಹೇಳಿದ್ರಿ ನಿಮಗೆ ಬಂದ ತುರಿಕೆಗೆ ನೀವು ಹೋಮಿಯೋಪತಿ ಮದ್ದು ಮಾಡಿದ್ರಿ ಅಂತ, ಎಷ್ಟು ಸಮಯ ಮಾಡಿದ್ರಿ ನೀವು? ನೋಡಿ, ಓಕೆ ಸಿ, ಈಗ ಏನಾಗ್ತದೆ ಅಂದ್ರೆ ನೋಡಿ, ಕೆಲವರಿಗೆ ನಾನು ಈಗಲೇ ಹೇಳಿದ್ದೆ, ಅವರ ದೇಹ ಪ್ರಕೃತಿ ಪ್ರಕಾರ ಕೆಲವರಿಗೆ ಈಗ ಮಕ್ಕಳಿಗೆ ಮತ್ತೆ ಫಸ್ಟ್ ಟೈಮ್ ಈಗ ಹೋಮಿಯೋಪತಿ ತಗೊಳ್ಳುವವರಿಗೆಲ್ಲ ಬೇಗನೆ ಅವ್ರ ಮದ್ದಿಗೆ ಸ್ಪಂದಿಸುತ್ತಾರೆ. ಅವರಿಗೆ ಸೇ 1 ತಿಂಗಳು 2 ತಿಂಗಳು 3 ತಿಂಗಳು ಅವರಿಗೆ ಕಂಪ್ಲೀಟ್ ಹೋಗ್ತದೆ. ಇನ್ನು ಕೆಲವರಿಗೆ ಅದು ರೆಕರೆನ್ಸ್ ಬರ್ತಾ ಇರುವಾಗ ಅದರಲ್ಲಿ ನಾನೀಗ ಹೇಳ್ತೇನೆ, ಅದು ಕೂಡ ಬ್ಲಡ್ ಟೆಸ್ಟ್ ಅಲ್ಲಿ ನಮ್ದು IgE ಲೆವೆಲ್ಸ್ ಅಂತ ಇದೆ, ಅದು ಜಾಸ್ತಿ ಇರ್ತದೆ. ಸೊ ಅದು ಅದರದ್ದು ಅಂಶ ಕಡಿಮೆ ಆಗುವ ತನಕ ಸ್ವಲ್ಪ ಮದ್ದು ಬೇಕಾಗ್ತದೆ. ಸೊ ವಾಟ್ ನಾನು ಏನು ಸಜೆಸ್ಟ್ ಮಾಡೋದು ನಿಮ್ಗೆ ಏನಂದ್ರೆ, ನೀವು ಇನ್ನೂ ಸ್ವಲ್ಪ ನೀವು ಹೋಗಿ, ನಿಮಗೆ ಅದು ಕಮ್ಮಿ ಆಯ್ತಲ್ವಾ, ನೀವು ಹೋಗಿ ಅದನ್ನು ಸ್ವಲ್ಪ ಕಂಟಿನ್ಯೂ ಮಾಡಿ. ಸೊ ನಿಮಗೆ ಅದರಲ್ಲಿ ಅದರಲ್ಲಿ ನಿಮಗೆ ತುಂಬ ರಿಲೀಫ್ ಸಿಗ್ತದೆ. ಓಕೆ ಓಕೆ, ಥ್ಯಾಂಕ್ ಯು ಕರೆ ಮಾಡಿದ್ದಕ್ಕೆ. ಎಸ್ ಮೇಡಮ್, ಈಗ ಅವರು ಕೇಳಿದಂತಹ ಪ್ರಶ್ನೆಗೆ ಒಂದು ನಾನೊಂದು ಕ್ರಾಸ್ ಕ್ವೆಶ್ಚನ್ ಮಾಡೋದಾದರೆ,
ಸೊ ಏನು ಫಾಸ್ಟಾಗಿ ಗುಣಮುಖರಾಗ್ತಾರೆ ಅಂತ ಹೇಳಿದರು ಅವರು. ಗುಣಮುಖರಾದ ನಂತರ ಅವರಿಗೆ ಅಂದರೆ ಮತ್ತೆ ಅಂತ ಅಲರ್ಜಿ ಕಾಣಲಿಕ್ಕೆ ಸಾಧ್ಯ ಉಂಟು? ಅಂದರೆ ಸ್ವಲ್ಪ ಅಲ್ಪ ಅವಧಿಯ ಚಿಕಿತ್ಸಾ ವಿಧಾನದಲ್ಲಿ ಗುಣಮುಖರಾಗಿರ್ತಾರೆ, ಅಂದರೆ ಏನೋ ಕೋರ್ಸ್ ತಾವು ಹೇಳಿರ್ತೀರಿ 6 ಮಂತ್ ಅಥವಾ 1 ಇಯರ್, ಅದರ ಒಳಗೇನೆ ಅವರು ಗುಣಮುಖರಾಗಿ ಮೆಡಿಸಿನನ್ನು ಡ್ರಾಪ್ ಮಾಡಿರ್ತಾರೆ, ಸೊ ಅದು ರಿಪೀಟ್ ಬರೋದಕ್ಕೆ ಚಾನ್ಸಸ್ ಉಂಟು ಅಂತ ಹೇಳಿ. ಹೌದು, ಅದೇ ನೋಡಿ, ನಾನು ಇದು ನಮಗೆ ಈಗ ನಾವು ಟ್ರೀಟ್ಮೆಂಟ್ ಬಗ್ಗೆ ನಾನು ಹೇಳೋದಾದರೆ, ಈ ಕ್ವೆಶ್ಚನಿಗೆ ಮತ್ತು ಆ ಕ್ವೆಶ್ಚನಿಗೆ ಒಟ್ಟಾಗಿ ನಾನು ಸೇರಿ ಹೇಳೋದಾದರೆ, ನೋಡಿ, ನಮ್ಮ ಹತ್ರ ಪೇಷಂಟ್ ಬರುವಾಗ ನಮ್ಮ ಟ್ರೀಟ್ಮೆಂಟ್ ಪ್ಲ್ಯಾನ್ ಹೇಗೆ ಅಂದರೆ, ರೋಗಿ ನಮ್ಮ ಹತ್ರ ಬರುವಾಗ ಯಾವ ಲಕ್ಷಣಗಳನ್ನು ಹೊಂದಿಕೊಂಡು ಬರ್ತಾರೆ ನೋಡಿ, ಅದರ ಪ್ರಕಾರ ನಾವು ಟ್ರೀಟ್ಮೆಂಟ್ ಪ್ಲ್ಯಾನ್ ಮಾಡ್ತೇವೆ. ಅಂದರೆ ನಮ್ಮ ಹತ್ರ ಬರುವಾಗ, ನಮ್ಮ ಒ ಪಿ ಡಿಗೆ ಅಥವಾ ನಮ್ಮ ಕ್ಲಿನಿಕ್ಕಿಗೆ ಪೇಷಂಟ್ ಬರುವಾಗ ಲಕ್ಷಣಗಳ ತೀವ್ರತೆ ಜಾಸ್ತಿ ಇದ್ದಲ್ಲಿ ನಾವು ಆ ಟೈಮಲ್ಲಿ ಅವರಿಗೆ ಲಕ್ಷಣಾಧಾರಿತ ಚಿಕಿತ್ಸೆಯನ್ನು ಕೊಡ್ತೇವೆ. ಅಂದರೆ ಆ ಪರ್ಟಿಕ್ಯುಲರ್ ಟೈಮಿಗೆ ಆಗುವಂಥ ಸೂಟ್ ಆಗುವಂಥ ಮೆಡಿಸನ್, ಅದಕ್ಕೆ ನಾವು ಟ್ರೀಟಿಂಗ್ ದ ಎಕ್ಯೂಟ್ ಅಂತ ಹೇಳ್ತೇವೆ, ಬೇಸ್ಡ್ ಆನ್ ದ ಪ್ರೆಸೆಂಟಿಂಗ್ ಟೊಟಾಲಿಟಿ ಆರ್ ಟ್ರೀಟಿಂಗ್ ದಿ ಎಕ್ಯೂಟ್. ಅಂದರೆ ಸಿವಿಯರ್ ಇರುವಾಗ, ಸೇ ಫಾರ್ ಎಕ್ಸಾಂಪಲ್ ನಾನು ಆವಾಗ ಹೇಳಿದಲ್ವ, ಎಲರ್ಜಿಕ್ ರೈನೈಟಿಸಲ್ಲಿ ಬರುವಂಥ ಸಿಂಪ್ಟಮ್ಸ್, ಎಡಬಿಡದ ಸೀನು, ಮೂಗು ಕಟ್ಟುವುದು, ಕಣ್ಣು ತುರಿಕೆ, ಹಾಗೆ ಆ ಟೈಮಲ್ಲಿ ಆ ಬರುವಂಥ ಲಕ್ಷಣಗಳ ಮೇಲೆ ಹೊಂದಿಕೊಂಡು ನಾವು ಕೊಡ್ತೇವೆ. ಓಕೆ, ಈಗ ಈ ಮದ್ದಲ್ಲಿ ಲಕ್ಷಣಗಳ ತೀವ್ರತೆ ಕಮ್ಮಿ ಆಗುತ್ತದೆ, ಆದರೆ ಪದೇ ಪದೇ ಬರುವ ಎಲರ್ಜಿಯನ್ನು ನಾವು ಅದರಲ್ಲಿ ಕಮ್ಮಿ ಮಾಡುವುದಿಲ್ಲ, ಅದರಲ್ಲಿ ಕಮ್ಮಿ ಆಗುವುದಿಲ್ಲ, ಅದಕ್ಕೆ ಈ ರೆಕರೆನ್ಸ್ ಬರ್ತದೆ. ಈಗ ಏನಾಗ್ತದೆ ಅಂದರೆ, ಪೇಷಂಟ್ಸ್ ಆಫ್ಟರ್ ಒಂದು ಹೋಗ್ತಾರೆ ಡಾಕ್ಟರ್ ಹತ್ರ, ಸೇ 15-20 ಡೇಸ್, 1 ಮಂತ್, 2 ಮಂತಲ್ಲಿ ಸ್ವಲ್ಪ ಕಮ್ಮಿ ಆಗ್ತದೆ, ಪುನಃ ಅವರು ಕಂಟಿನ್ಯೂಷನ್ ಮಾಡಬೇಕಾಗುತ್ತೆ. ಅದು ನಮ್ಮ ಎರಡನೇ ವಿಧಿ ಅನ್ನೋದ ಚಿಕಿತ್ಸೆ. ಸೊ ಈಗ ಒಬ್ರು ಕಾಲರ್ ಇದ್ದಾರೆ, ನಮಸ್ತೆ, ಯಾರು ಮಾತಾಡ್ತಿದ್ದೀರಿ? ಹಲೋ, ಪ್ರತೀಕ್ ಮಾತನಾಡುದು. ಓಕೆ, ಎಲ್ಲಿಂದ ಮಾತಾಡ್ತೀರಿ? ಓಕೆ, ಎಲ್ಲಿಂದ ಸರ್? ಕತಾರಿಂದ. ಓಕೆ ಸರ್, ಮಾತಾಡಿ. ಕತಾರಿಂದ. ಓಕೆ ಓಕೆ, ಕೇಳಿ, ಡಾಕ್ಟರ್ ಇದ್ದಾರೆ ಪ್ರದೀಪ್. ಓಕೆ, ಆಕ್ಚುಲಿ ಡಾಕ್ಟರ್, ಐ ಹ್ಯಾಡ್ ಅಲರ್ಜಿ ಫಾರ್ ದ ಕೋಲ್ಡ್, ಸ್ಪೆಷಲಿ ಇನ್ ಅರ್ಲಿ ಮಾರ್ನಿಂಗ್. ಐ ಗೆಟ್ ರನ್ನಿಂಗ್ ನೋಸ್ ಅಂಡ್ ಐಸ್ ವಾಟರಿಂಗ್ ಅಂಡ್ ಸ್ನೀಸಿಂಗ್. ಸೊ ದಿಸ್ ಕೀಪ್ಸ್ ಹ್ಯಾಪನಿಂಗ್ ಅಟ್ ಲೀಸ್ಟ್ ಒನ್ಸ್ ಆರ್ ಟ್ವೈಸ್ ಇನ್ ಅ ಮಂತ್. So okay. Just wanted to know, I mean, I've not considered homeopathic medicine, so what do you suggest for me? Okay, yeah. Since how long do you have this allergy? Since how long? Hello? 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 Yeah, this is there since, for years now, I think maybe 2 or 3 years. Okay, fine. One thing is, yeah, you are sure that you are having this allergy, but you know, you said you are from Kattar, right? Yeah, yeah. Okay, so you can very well try homeopathy. It's you know, you can try homeopathy, and maybe when you are coming down on vacation, or we also have an online consultation, so you can contact our hospital, Padamal Homeopathic Medical College Hospital, where we have this online consultation. Okay. So you will meet the doctor face to face. Okay, so there you can describe your complaints, and we can send you the medicines as well. We send it through courier. We have the provision of sending it. We have been sending it also to quite a number of people. Okay. So you can definitely you know, try this homeopathic treatment, and maybe you can listen to the rest of the talk where exactly you will know how the medicine works and how it goes on. Okay, but as this is there for many years, do you think it's going to be a permanent cure? Yes, yes, you try, and you try the medicines, and you can see for yourself. Sure, okay, thank you. Thank okay. you so much. Thank you, Kare Madadake. Madam, how can contact we have a number, I can give the number, that is of okay. Or you just put it on Fadamal Homeopathic Medical College Hospital, Derlakatte. When you put, you have the number bartade adralli. Okay. So directly alli call maadi appointment ge office staff will give the appointment. Yes. And slot book maadi, you can see the doctor, matte naavu adannu kalisuva vyavasthe ide. Okay. Yes, mattobru caller idare. Namaste, yaru maatadtidire? ಹಲೋ, ನಮಸ್ತೆ ಸರ್, ಗುಡ್ ಈವ್ನಿಂಗ್ ಮೇಡಮ್. ಗುಡ್ ಈವ್ನಿಂಗ್, ನಾನು ಕ್ಲಾಡಿಯಾ ಮಾತಾಡುದು. ಒಂದು ಡೌಟ್ ಇತ್ತು ನಿಮ್ಮ ಹತ್ರ ಕೇಳಲಿಕ್ಕೆ. ಓಕೆ, ನನ್ನ ಮಗನಿಗೆ ಇದು ಕ್ಲಿಪ್ ಲಾಕ್ಸ್ ಹಾಕುವಾಗ ಅದ್ರ ಸಮೋಟ್ ಎಲರ್ಜಿ ಬರುತ್ತೆ ಕಾಲಲ್ಲಿ. ಎಂತ ಹಾಕುವಾಗ? ಅದು ಕ್ಲಿಪ್ ಚಪ್ಪಲ್ಸ್, ಅದು ಓಪನ್ ಸ್ಲಿಪ್ಪರ್ಸ್ ಹಾಕಿದ್ರೆ ಅದು ಹಾಕುವಾಗ ಅವನಿಗೆ ಎಲರ್ಜಿ ಬರುತ್ತೆ. ಅದಕ್ಕೆ ಏನಾದರೂ
ಎಷ್ಟು ಸಮಯದಿಂದ ಉಂಟಮ್ಮ ಈ ಅಲರ್ಜಿ? ಅವನಿಗೆ ಅವನು ಸಣ್ಣ ಇರುವಾಗಿನಿಂದ ಇದೆ. ಓಕೆ, ಅದಕ್ಕೆ ಡಾಕ್ಟರ್ ಜೊತೆ ಹೋಗುವಾಗ ಡಾಕ್ಟರ್ ಅಂತ ಸ್ಲಿಪ್ಪರ್ಸ್ ಅವಾಯ್ಡ್ ಮಾಡಿ ಅಂತ ಹೇಳಿದ್ರು. ಓಕೆ ಓಕೆ ಫೈನ್. ಸೊ ಅದು ಅವಾಯ್ಡ್ ಮಾಡಿದ ನಂತರ ಕೂಡ ಇದೆಯಾ ಅಲರ್ಜಿ? ಇಸ್ ಇಟ್ ಕಂಟಿನ್ಯೂ? ಇಲ್ಲ ಇಲ್ಲ, ಅದು ಅವನು ಹಾಕುದಿಲ್ಲ ಈಗ. ಓಕೆ ಓಕೆ, ಅಂದ್ರೆ ಅವನ್ ಇಷ್ಟ ಉಂಟು, ಆದ್ರೆ ಅದು ಹಾಕಿದ್ರೆ ಅಲರ್ಜಿ ಬರ್ತದೆ ಅಂತ ಅವನು ಹಾಕುದಿಲ್ಲ. ಯಾ, ಯು ನಿಮ್ಗೆ ಟ್ರೀಟ್ಮೆಂಟ್ ನೀವು ಮಾಡಿದ್ದೀರಾ ಮ್ಯಾಮ್? ಟ್ರೀಟ್ಮೆಂಟ್ ಮಾಡಿದ್ರೆ ಹೋಮಿಯೋಪತಿ ಇಲ್ಲ ಅಲ್ಲ? ಸೊ ಯು ಕ್ಯಾನ್ ಟ್ರೈ ಔಟ್ ಹೋಮಿಯೋಪತಿ, ಮತ್ತೆ ನಿಮ್ಗೆ ಇನ್ ಕೇಸ್ ಮೆಡಿಸಿನ್ಸ್ ಮಾಡಿ, ಮತ್ತೆ ಹಿ ಕ್ಯಾನ್ ಇವನ್ ಟ್ರೈ ಔಟ್ ದ ಸ್ಲಿಪ್ಪರ್ಸ್ ವಾಟ್ ಹಿ ಲೈಕ್ಸ್. ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಎಸ್, ಈಗಾಗಲೇ ನಾವು ಆಗೊಬ್ರು ಕಾಲರ್ ಪ್ರಶ್ನೆಯನ್ನ ಕೇಳಿದ್ರು ಯಾವ ರೀತಿ ಚಿಕಿತ್ಸಾ ವಿಧಾನ ಇರುತ್ತೆ ಅಂತೇಳಿ. ಖಂಡಿತವಾಗಿಯೂ ಇದನ್ನ ನಾವು ಮತ್ತೆ ಡಿಸ್ಕಸ್ ಮಾಡಬೇಕಿತ್ತು, ಯಾಕಂತ ಹೇಳಿದ್ರೆ ನಮ್ಮ ವೀಕ್ಷಕರು ತುಂಬಾನೇ ಕರೆ ಮಾಡ್ತಾ ಇದ್ದಾರೆ. ಎಲ್ಲಾದರೂ ಮಿಸ್ ಆಗಬಾರ್ದು, ಯಾರಿಗೂ ಕೂಡ ತಾವು ಈಗಾಗಲೇ ಅವರಿಗೆ ಭರವಸೆ ಕೊಟ್ಟಿದ್ರೆ ಆನ್ಸರ್ ಕೊಡ್ತೇನೆ ಅಂತೇಳಿ. ಅದಕ್ಕಾಗಿ ನಾನು ಈ ಪ್ರಶ್ನೆಯನ್ನ ಮೊದಲೇ ಕೇಳ್ತೇನೆ. ಸೊ ಹೋಮಿಯೋಪತಿಯಲ್ಲಿ ಅಲರ್ಜಿಗೆ ಯಾವ ರೀತಿಯಾದಂತಹ ಚಿಕಿತ್ಸಾ ವಿಧಾನ ಇದೆ, ಯಾವ ರೀತಿ ತಾವು ಅದನ್ನ ಫೈಂಡ್ ಔಟ್ ಮಾಡ್ತೀರಿ ಯಾವ ಅಲರ್ಜಿ ಅಂತ ಹೇಳಿ, ಸೊ ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಅನ್ನ ಶುರು ಮಾಡ್ತೀರಿ ಅಂತ ಹೇಳಿ. ನೋಡಿ, ಅಲರ್ಜಿ ನಾನು ಈಗಾಗಲೇ ಫಸ್ಟ್ ಪಾರ್ಟ್ ಹೇಳಿ ಆಯಿತು. ಮುಖ್ಯವಾಗಿ ರೋಗಿ ನಮ್ಮ ಹತ್ತಿರ ಬರುವಾಗ ಫಸ್ಟ್ ಟೈಮ್ ಅವರು ಯಾವ ಲಕ್ಷಣಗಳನ್ನು ಹೊಂದಿಕೊಂಡು ಬರ್ತಾರೆ ನೋಡಿ, ಅದರ ಪ್ರಕಾರ ನಮ್ಮ ಟ್ರೀಟ್ಮೆಂಟ್ ಪ್ಲ್ಯಾನ್ ಆಗ್ತದೆ. ಈಗ ಲಕ್ಷಣಗಳ ತೀವ್ರತೆ ಜಾಸ್ತಿ ಇದ್ದಲ್ಲಿ ನಾನು ಆಲ್ರೆಡಿ ಹೇಳಿದೆ, ನಾವು ಲಕ್ಷಣಾಧಾರಿತ ಚಿಕಿತ್ಸೆಯನ್ನು ಕೊಡ್ತೇವೆ ಅಂತ. ಇನ್ನು ಸೆಕೆಂಡ್ ಪಾರ್ಟ್ ಆಫ್ ದ ಇದರಲ್ಲಿ ಲಕ್ಷಣಗಳ ತೀವ್ರತೆ ಕಮ್ಮಿ ಆಗುತ್ತದೆ, ಆದರೆ ಪದೇ ಪದೇ ಬರುವಂಥ ಎಲರ್ಜಿಯನ್ನು ನಾವು ತಡೆಗಟ್ಟಲಿಕ್ಕೆ ಆಗುದಿಲ್ಲ. ಓಕೆ, ಬಿಕಾಸ್ ಇಟ್ ಈಸ್ ಓನ್ಲಿ ಅಟ್ ದಟ್ ಲೆವೆಲ್ ಸರ್ಫೇಸ್. ಇನ್ನು ಸೆಕೆಂಡ್ ಪಾರ್ಟ್ ಆರ್ ನೆಕ್ಸ್ಟ್ ಏನಂದರೆ, ನಾವು ಇಂಡಿವಿಜುವಲೈಸೇಷನ್ ಟ್ರೀಟ್ಮೆಂಟ್ ಆರ್ ಅದಕ್ಕೆ ನಾವು ಟ್ರೀಟ್ಮೆಂಟ್ ಬೈ ಇಂಡಿವಿಜುವಲೈಸೇಷನ್ ಆರ್ ಕಾನ್ಸ್ಟಿಟ್ಯೂಷನ್ ಟ್ರೀಟ್ಮೆಂಟ್ ಅಂತ ನಾವು ಹೇಳ್ತೇವೆ. ಇದರಲ್ಲಿ ರೋಗಿಯ ಮಾನಸಿಕ ಹಾಗೂ ದೈಹಿಕ ಲಕ್ಷಣಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಿಕೊಡುವಂಥ ಒಂದು ಟ್ರೀಟ್ಮೆಂಟ್ ಇದು. ಅದಕ್ಕೆ ನೀವು ನೋಡಿರ್ಬೋದು, ಯಾರೆಲ್ಲ ಹೋಮಿಯೋಪತಿ ಮದ್ದು ತೆಕೊಂಡಿದ್ದಾರೆ, ಅವ್ರು ಯಾರಿಗೆ ಹೋಮಿಯೋಪತಿ ಬಗ್ಗೆ ಗೊತ್ತುಂಟು, ಹೋಮಿಯೋಪತಿ ವೈದ್ಯರ ಹತ್ರ ನೀವು ಹೋಗುವಾಗ ನಿಮಗೆ ಪ್ರೆಸೆಂಟಿಂಗ್ ಸಿಂಪ್ಟಮ್ಸ್ ಬಿಟ್ಟು ಇನ್ನೊಂದು ಸ್ಟೆಪ್ ಜಾಸ್ತಿಯಾಗಿ ಸ್ವಲ್ಪ ನಿಮ್ಮ ಬಗ್ಗೆ ಕೇಳ್ತಾರೆ. ಅಂದರೆ ನಿಮ್ಮ ವ್ಯಕ್ತಿತ್ವ ಬಗ್ಗೆ, ದೇಹ ರೀತಿ, ಏನು ಬದುಕುವ ರೀತಿ, ಮತ್ತು ನಿಮ್ಮ ಪ್ರಕೃತಿ ಬಗ್ಗೆ, ಏನು ದೇಹ ಪ್ರಕೃತಿ ಹೇಗೆ ಇದೆ, ಅವೆಲ್ಲ ಸಿಂಪ್ಟ ಅವೆಲ್ಲ ಕೆಲವು ಕ್ವೆಶ್ಚನ್ಸ್ ನಮ್ದು ಇರ್ತದೆ. ನಮ್ದು ಸ್ವಲ್ಪ ಡೀಟೇಲ್ಡ್ ಆಗಿ ಕೇಸ್ ಟೇಕಿಂಗ್ ಇರ್ತದೆ, ಏನೆಲ್ಲ ಇದೆ ಅಂತ ಹೇಳಿ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್, ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಬೇಕು. ಯಾಕೆಂದರೆ ಇದಕ್ಕೋಸ್ಕರ. ಓಕೆ, ಸೊ ಟು ಮೇಕ್ ಇಟ್ ವೆರಿ ಕ್ಲಿಯರ್. ಇಲ್ಲದಿದ್ದರೆ ಕೆಲವರು ಇರ್ತದೆ ಅವರಿಗೆ, ನಾನು ಹೋದದ್ದು ಅಲರ್ಜಿಗೆ, ನನಗೆ ಮೂಗ್ ಕಟ್ಟುತ್ತದೆ, ನನಗೆ ಎಡೆಬಿಡದ ಸೀನು ಬರ್ತದೆ, ಹಾಗೆ ಒಂದು ಮನೋಭಾವ ಇರಬಹುದು. ಬಟ್ ಆ ಟೈಮಲ್ಲಿ ನೋಡಿ, ನಿಮಗೆ ಸಿವಿಯರ್ ಎಕ್ಯೂಟ್ ಇರುವಾಗ ನಾವು ಅದನ್ನೆಲ್ಲ ಕೇಳುವುದಿಲ್ಲ. ಬಟ್ ನಿಮಗೆ ಸಿಂಪ್ಟಮ್ಸ್ ಇಲ್ಲದ ಟೈಮಲ್ಲಿ ನೀವು ಇದಕ್ಕೆ ಬರುವಾಗ ನಾವು ಡೀಟೇಲ್ಡ್ ಆಗಿ ಸ್ವಲ್ಪ ಕೇಸ್ ಸ್ಟಡಿ ಮಾಡಬೇಕಾಗ್ತದೆ. ಯಾಕೆಂದರೆ ನಮಗೆ ಹೋಮಿಯೋಪತಿಯಲ್ಲಿ ರೋಗಗಿಂತಲೂ ರೋಗಿಗೆ ಜಾಸ್ತಿ ನಾವು ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಅದರಿಂದ ಈ ಪ್ರತಿಯೊಂದು ರೋಗಿಯು ಬೇರೆ ಬೇರೆ ಆಗ್ತದೆ. ಈಗ ನಿಮ್ಮ ಸ್ವಭಾವ ಬೇರೆ ಇರ್ಬೋದು, ನಂದು ಬೇರೆ ಇರ್ಬೋದು, ಇನ್ನು ಬೇರೆಯವ್ರದ್ದು ಬೇರೆ ಇರ್ಬೋದು. ಸೊ ನಮ್ಮ ಮದ್ದು ಕೂಡ ಬೇರೆ ಬೇರೆ ಅಂತ ಇರ್ತದೆ. ಅದಕ್ಕೆ ನಮಗೆ ಅವರ ವ್ಯಕ್ತಿತ್ವ ಬಗ್ಗೆ, ಮತ್ತು ಬದುಕುವ ರೀತಿ ನೀತಿ, ದೇಹ ಪ್ರಕೃತಿ ಇವೆಲ್ಲವನ್ನು ಒಟ್ಟುಗೂಡಿಸಿ ಅದನ್ನು ನಾವು ಒಟ್ಟಿಗೆ, ಅದಕ್ಕೆ ನಾವು ಹೊಲಿಸ್ಟಿಕ್ ಅಪ್ರೋಚ್ ಅಂತ ಹೇಳ್ತೇವೆ. ಸೊ ಇದು ಎರಡನೆಯ ಚಿಕಿತ್ಸೆ. ಇನ್ನೊಂದು ಮೂರನೆಯದು ನಾವು ಮಯಾಸ್ಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಕೂಡ ಹೇಳ್ಬೋದು. ಇದು ನಮ್ಮ ಹೋಮಿಯೋಪತಿಯ ಒಂದು ಮಯಾಸಮ್ ಸಿದ್ಧಾಂತ ಅಂತ ಇದೆ. ಇದು ನಮ್ಮ ಫ್ಯಾಮಿಲಿ ಹಿಸ್ಟ್ರಿ, ಅನುವಂಶೀಯತೆ ಬಗ್ಗೆ, ಅದರ ಬಗ್ಗೆ ಎಲ್ಲ ಕೇಳಿ ಅದಕ್ಕೆ ಅಂತ ಕೊಡುವಂಥ ಒಂದು ಚಿಕಿತ್ಸೆ. ಎಸ್, ಒಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ, ನಮಸ್ತೆ ಮೇಡಮ್, ಯಾರು ಎಲ್ಲಿಂದ ಮಾತಾಡ್ತಾ ಇದ್ದೀರಿ? ರೆನಿಟಾ ಅಂತ, ಮಂಗಳೂರಿಂದ. ಓಕೆ, ಹೇಳಿ, ಡಾಕ್ಟರ್ ಇದ್ದಾರೆ. ಈಗ ಸ್ಕಿನ್ನಿದೆಲ್ಲ ಪ್ರಾಬ್ಲಮ್ ಇದ್ರೆ, ಅಂದ್ರೆ ಎಲರ್ಜಿ ಎಲ್ಲ ಇದ್ರೆ ಹೇಗೆ ಫುಡ್ ಅಲ್ಲೆಲ್ಲ ಅವಾಯ್ಡ್ ಮಾಡ್ಬೋದಾ ಅಂತ ಒಂದು ಪ್ರಶ್ನೆ ಇತ್ತು. ಯಾವೆಲ್ಲ ಫುಡ್ ಅನ್ನು ತಿನ್ನಬಾರದು ಹಾಗೇನಾದ್ರು? ಈಗ ಹೋಮಿಯೋಪತಿಯಲ್ಲಿ ಆದ್ರೆ ಆಯಿಲಿ ಫುಡ್ಸ್ ಎಲ್ಲ ತಿನ್ನಬಾರದು ಹಾಗೆಲ್ಲ ಉಂಟಲ್ಲ, ಹಾಗೇನೆ ಹೋಮಿಯೋಪತಿಯಲ್ಲಿ ಏನಾದ್ರು ಉಂಟಾ ಅಂತ ಹಾಗೆ ಫುಡ್ ಇದು. ಓಕೆ, ಇದು ಕೂಡ ಕ್ವೆಶ್ಚನ್ ಇದೆ, ಈಗಲೇ ಕೊಡೋದು ಆನ್ಸರ್. ಓಕೆ ನೋಡಿ, ನಾವು ಆಹಾರ ಪದ್ಧತಿ ಬಗ್ಗೆ ಮಾತಾಡುವಾಗ ಹೋಮಿಯೋಪತಿಯಲ್ಲಿ, ಹೋಮಿಯೋಪತಿಗೆ ಅಂತ ನಾವು ಸ್ಪೆಸಿಫಿಕಲಿ ಟ್ರೀಟ್ಮೆಂಟಿಗೆ ಅಂತ ನಾವು ಏನು ಪತ್ತೆ ಇಲ್ಲ.
ಹೋಮಿಯೋಪತಿ ಈಗ ಟ್ರೀಟ್ಮೆಂಟ್ಗೆ ಇದು ತಿನ್ನಬಾರ್ದು ಅದು ನೋಡಿ. ಈಗ ನೀವು ಹೇಳಿದಾಗೆ ರೋಗಿಗೆ ಗೊತ್ತಿರ್ತದೆ ಯಾವ ಆಹಾರಗಳನ್ನು ತಗೊಂಡ್ರೆ ಅವರಿಗೆ ಅಲರ್ಜಿ ವ್ಯಕ್ತವಾಗುತ್ತದೆ ಅಂತ. ಅಂದರೆ ಕೆಲವರಿಗೆ ಹಾಲು, ಹಾಲಿನ ಉತ್ಪಾದಕ ಇದನ್ನು ತಗೊಂಡ್ರೆ ಅಲರ್ಜಿ ಬರ್ಬೋದು. ಇನ್ನು ಕೆಲವರಿಗೆ ಸೋಯಾ ಪ್ರಾಡಕ್ಟ್ಸ್ ಅಥವಾ ಕೆಲವು ಏನು ಟೇಸ್ಟ್ ಮೇಕರ್ಸ್, ಈಗ ಬರ್ಗರ್ಸಲ್ಲಿ ಎಲ್ಲ ಮೇಯೋನೇಸ್ ಅಂತ ಹಾಕ್ತಾರೆ, ಇನ್ನು ಕೆಲವರಿಗೆ ಚೈನೀಸ್ ಫುಡ್ಡಲ್ಲಿ ಸ್ವಲ್ಪ ಪ್ರಿಸರ್ವೇಟಿವ್ಸಲ್ಲಿ ಹಾಕ್ತಾರೆ, ಅದನ್ನು ತಗೊಂಡ್ರೆ ಆಗೋದಿಲ್ಲ. ಸೊ ಇಂತಹ ಬೇರೆ ಬೇರೆ ಟೈಪಿದ ಅಲರ್ಜಿ ಉಂಟು. ಕೆಲವರಿಗೆ ಚಾಕ್ಲೇಟ್ ತಗೊಂಡ್ರೆ ಆಗೋದಿಲ್ಲ, ಡಾರ್ಕ್ ಚಾಕ್ಲೇಟ್ ತಿಂದ ತಕ್ಷಣ ಅವರಿಗೆ ಒಂಥರ ಏನು ಸ್ಕಿನ್ನಲ್ಲಿ ತುರಿಕೆ ಮತ್ತು ಕೆಲವೊಮ್ಮೆ ಉಬ್ಬಸ ಸ್ಟಾರ್ಟ್ ಆಗ್ತದೆ. ಸೊ ಆಹಾರ ಬಗ್ಗೆ ರೋಗಿಗೆ ಗೊತ್ತು, ಇದೆಲ್ಲ ಸ್ವಲ್ಪ ಸಮಯದ ತನಕ ನಾವು ಅದನ್ನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೇವೆ. ಯಾಕೆಂದರೆ ಈ ಆಹಾರಗಳ ಸೇವನೆಯಿಂದ ಈ ಅಲರ್ಜಿ ಪುನಃ ಪುನಃ ಮರುಕಳಿಸಬಹುದು. ಸೊ ಈ ಅಲರ್ಜಿಯ ಪುನರಾವರ್ತನೆಯನ್ನು ಸ್ಟಾಪ್ ಮಾಡಲಿಕ್ಕೆ ನಾವು ಸ್ವಲ್ಪ ಸಮಯ ನಮ್ಮ ಟ್ರೀಟ್ಮೆಂಟ್ ಆಗುವ ತನಕ ನಾವು ಈ ಆಹಾರಗಳನ್ನು ತ್ಯಜಿಸಲು ಹೇಳ್ತೇವೆ. ಸೊ ಇದು ಡಿಪೆಂಡ್ಸ್ ಆನ್ ಪೇಷಂಟ್. ಈಗ ನಾನು ಮಿಲ್ಕ್, ಹಾಲು ಅವಾಯ್ಡ್ ಮಾಡಬೇಕಂತ ಹೇಳಿದರೆ ಇನ್ನೊಬ್ಬರಿಗೆ ಹಾಲು ಪ್ರಾಬ್ಲಮೇ ಇಲ್ಲ, ಅವರಿಗೆ ತೊಂದರೆ ಇಲ್ಲ, ಸೊ ಅವ್ರು ತಗೊಳ್ಬೋದು. ಸೊ ಜನ್ರಲ್ ಆಗಿ ಇದನ್ನು ತಗೊಳ್ಬಾರ್ದು ಅದನ್ನು ತಗೊಳ್ಬಾರ್ದು ಅಂತ ನಾವು ಅಲರ್ಜಿಗೆ ಬರುವಾಗ ಹೇಳೋದಿಲ್ಲ. ಇನ್ನು ದೀರ್ಘಕಾಲದ ರೋಗಗಳಿಗೆ ಅಂದರೆ ಕ್ರಾನಿಕ್ ಯಾವ ರೋಗಕ್ಕಾದರೂ ಸಂಪರ್ಕದಲ್ಲಿ ವ್ಯತ್ಯಯ ಆಗಿದೆ. ಸೊ ತಾವು ಕಂಟಿನ್ಯೂ ಮಾಡಿ. ಓಕೆ. ಸೊ ಯಾವ ಯಾವ ರೋಗಕ್ಕಾದರೂ ಕೂಡ ನಾವು ಜಾಸ್ತಿ ರೆಕಮೆಂಡ್ ಮಾಡೋದಂದರೆ ಪೌಷ್ಟಿಕ ಆಹಾರ. ಓಕೆ. ಸೊ ಪೌಷ್ಟಿಕ ಆಹಾರ ಅಂದರೆ ನ್ಯೂಟ್ರಿಷಿಯಸ್ ಡಯಟ್. ಸೊ ಖಾಲಿ ರೈಸ್ ಮಾತ್ರ ಅಲ್ಲ, ಅಥವಾ ಖಾಲಿ ಪದಾರ್ಥ ಮಾತ್ರವಲ್ಲ, ಓನ್ಲಿ ವೆಜಿಟೇಬಲ್ಸ್ ಅಲ್ಲ, ಇನ್ನು ಕೆಲವರು ಖಾಲಿ ಫ್ರೂಟ್ಸ್ ತಿಂತಾರೆ, ಎಲ್ಲದರನ್ನೂ ಸ್ವಲ್ಪ ಸ್ವಲ್ಪ ಏನೋ ಸೇವಿಸಬೇಕು. ಕಾರ್ಬೋಹೈಡ್ರೇಟ್ಸ್ ಬೇಕು, ನಮಗೆ ಪ್ರೋಟೀನ್ಸ್ ಬೇಕು, ಫ್ಯಾಟ್ ಬೇಕು. ನಾನ್ ವೆಜ್ ತಿನ್ನುವವರಿಗೆ ಎಗ್ ತಿನ್ಬೋದು, ವೆಜಿಟೇರಿಯನ್ಸ್ ಅವರಿಗೆ ಕರ್ಡ್ಸ್ ತಿನ್ಬೋದು. ಸೊ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನ್ಯೂಟ್ರಿಷಿಯಸ್ ಡಯಟ್ಸ್ ನಟ್ಸ್ ತಿನ್ಬೋದು. ನೋಡಿ, ಕೆಲವರಿಗೆ ನಟ್ಸಿಂದ ಅಲರ್ಜಿ ಆಗುವ ಚಾನ್ಸಸ್ ಇದೆ, ಇನ್ನು ಕೆಲವರಿಗೆ ನಾನು ಹೇಳಿದಾಗೆ ಸಾಸ್ ಅದೆಲ್ಲ ತಗೊಂಡ್ರೆ ಸ್ವಲ್ಪ ಅಲರ್ಜಿ ಆಗ್ಬೋದು. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿ ಪೌಷ್ಟಿಕ ಆಹಾರವನ್ನು ನಾವು ತಗೊಂಡ್ರೆ ನಮ್ಮ ಡಯಟಲ್ಲಿ ಆದಷ್ಟು ಬೇಗ ನಮ್ಮ ರೋಗ ಕೂಡ ಕಮ್ಮಿ ಆಗ್ತದೆ, ನಾವು ಬೇಗನೆ ಗುಣಮುಖರಾಗಬಹುದು. ಎಸ್, ಈಗ ನಾವು ಏನು ಹೋಮಿಯೋಪತಿ ಆಸ್ಪತ್ರೆಯ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೇವೆ. ಈಗಾಗಲೇ ಸಾಕಷ್ಟು ಮಂದಿ ಇಲ್ಲಿ ಕರೆ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಕ್ವೆಶನನ್ನು ಕೇಳಿದ್ದಾರೆ. ಇನ್ನೂ ಕೂಡ ಸಾಕಷ್ಟು ಜನರು ಟ್ರೈ ಮಾಡ್ತಾ ಇದ್ದಾರೆ, ಎಲ್ಲರ ಕರೆಗಳನ್ನು ಸ್ವೀಕರಿಸೋದಕ್ಕೆ ಆಗ್ತಾ ಇಲ್ಲ. ಸೊ ತಮಗೆ ಏನಾದರೂ ವೈಯಕ್ತಿಕವಾಗಿ ಕೇಳೋದಕ್ಕಿದ್ರೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ತಾವು ಡೇ ಟೈಮಲ್ಲಿ ಬೆಳಗ್ಗಿನಿಂದ ಸಂಜೆ ತನಕ ಯಾವಾಗ ಬೇಕಾದರೂ ಕರೆ ಮಾಡಿ ತಮ್ಮ ಡೌಟ್ಸನ್ನು ಕ್ಲಿಯರ್ ಮಾಡ್ಬೋದು, ಮತ್ತು ಭೇಟಿಗೆ ಸಂದರ್ಶನಕ್ಕೆ ಟೈಮನ್ನು ಕೂಡ ಅಲ್ಲಿ ನಿಗದಿಪಡಿಸೋದಕ್ಕೆ ಅವಕಾಶ ಇದೆ. ದಯವಿಟ್ಟು ಈ ನಂಬರನ್ನು ತಾವು ನೋಟ್ ಮಾಡಿ 9459456663 ಇದು ಮೊಬೈಲ್ ನಂಬರ್ ಇದೆ. ಅದೇ ರೀತಿ 0824220390 ಇದು ಲ್ಯಾಂಡ್ಲೈನ್ ಕಾಂಟ್ಯಾಕ್ಟ್ ನಂಬರ್ ಇದೆ. ಎಸ್, ಈ ನಡುವೆ ಮತ್ತೊಬ್ಬರು ಕಾಲರ್ ನಮ್ಮೊಂದಿಗಿದ್ದಾರೆ. ಹಲೋ, ನಮಸ್ತೆ, ಯಾರು ಮಾತಾಡ್ತಿದ್ದೀರಿ, ಎಲ್ಲಿಂದ ಮಾತಾಡ್ತಾ ಇದ್ದೀರಿ? ನಾನು ಕಟೀಲಿಂದ ಮಾತಾಡ್ತಾ ಇದ್ದೇನೆ. ಓಕೆ ಸರ್, ಹೇಳಿ. ನನ್ನ ಮಗಳಿಗೆ ಎಗ್ ತಿಂದ್ರೆ ಅಲರ್ಜಿ ಆಗ್ತಾ ಇದೆ, ಅದಕ್ಕೆ ಎಂತ ಟ್ರೀಟ್ಮೆಂಟ್ ತಗೋಬಹುದು ಸರ್? ಅದೇ ನಾನು ಈಗ ಹೇಳಿದ ಪ್ರಕಾರ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅಲರ್ಜಿ ಇರ್ಬೋದು. ಸೊ ಅದು ಫುಡ್ಡಲ್ಲಿ, ಈಗ ಅವರಿಗೆ ಎಗ್ ತಿಂದರೆ ಅಲರ್ಜಿ, ಅದನ್ನು ನೀವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು. ಟ್ರೀಟ್ಮೆಂಟ್ ಇರುವ ತನಕ ಎಗ್ಗನ್ನು ಅವಾಯ್ಡ್ ಮಾಡಬೇಕು. ಮತ್ತೆ ಹೌದು, ನೀವು ಹೋಮಿಯೋಪತಿ ಟ್ರೈ ಮಾಡಿ ಸರ್. ಹೌದು, ಈಗ ಕರೆಕ್ಟ್ ಕರೆಕ್ಟ್, ಅದೇ ಅದೇ. ಸೊ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಅಲರ್ಜಿ ಇದೆ. ನೀವು ಅದಕ್ಕೆ ನೀವು ಮದ್ದನ್ನು ತಗೊಂಡು ನೀವು ಅದನ್ನು ನೀವು ಅಂದರೆ ಟ್ರೀಟ್ಮೆಂಟ್ ಸ್ವಲ್ಪ ಸ್ವಲ್ಪ ಸಮಯ ಕಂಟಿನ್ಯೂ ಮಾಡಿ ನೀವು ನೋಡಿ ಅದನ್ನು. ಎಸ್, ಥ್ಯಾಂಕ್ ಯು ಕರೆ ಮಾಡಿದ್ದಕ್ಕೆ. ಎಸ್, ಈಗ ಅವರು ಹೇಳಿದಂತೆ ಎಗ್ ತಿಂದರೆ ಅಲರ್ಜಿ ಆಗುತ್ತೆ, ಮತ್ತು ಕೆಲವರಿಗೆ ಬೇರೆ ಬೇರೆ ಫುಡ್ಡನ್ನು ತಿಂದಂಥ ಸಂದರ್ಭದಲ್ಲಿ ಅಲರ್ಜಿ ಆಗುವಂಥ ಸಾಧ್ಯತೆ ಇದೆ, ಇನ್ನು ಕೆಲವರಿಗೆ ಬೇರೆ ಏನು ಸಾಫ್ಟ್ ಡ್ರಿಂಕ್ಸ್ ಕುಡಿಯೋದ್ರಿಂದ, ಹೀಗೆಲ್ಲ ಬೇರೆ ಬೇರೆ ವೆರೈಟೀಸ್ ಇರುತ್ತೆ. ಸೊ ಅದಕ್ಕೆ ಪರ್ಟಿಕ್ಯುಲರ್ ರೀಸನ್ ಏನಾದರೂ, ಕಾರಣಗಳೇನಾದರೂ ಉಂಟಾ ಅಲರ್ಜಿಗೆ, ಈ ರೀತಿಯ ಅಲರ್ಜಿ ಇದರಿಂದ ಬರುತ್ತೆ ಅಂತ ಹೇಳಿ? ನೋಡಿ, ಈಗ ಅಲರ್ಜಿಯ ಕಾರಣ ಅಂತ ನೀವು ಹೇಳ್ತೀರಲ್ವಾ. ನೋಡಿ, ನಮಗೆ ಗೊತ್ತಿದ್ದಾಗ ಗೊತ್ತಿದ್ದ ಪ್ರಕಾರ, ಈಗ ನೀವು ನನಗೆ ಕೇಳಿದರೆ ಅಲರ್ಜಿಯ ಕಾರಣ ಅಥವಾ ಬೇರೆ ಯಾರಾದರೂ ಹೇಳುವಾಗ
ಫಸ್ಟ್ ಹೇಳುದು ಒಂದೇ ಧೂಳು, ಈಗ ಸೀನು ಬರದಾದ್ರೆ ಧೂಳು ಹೊಗೆ. ಹೌದು, ಇನ್ನು ಕೆಲವರು ಮಾಲಿನ್ಯ ಪ್ರದೇಶದಲ್ಲಿ ಕೆಲಸ ಮಾಡುವವರಿಗೆ ಅಂತ ಹೇಳುವರು, ಇನ್ನು ಕೆಲವರು ಜಿರಳೆಯಿಂದ, ಇನ್ನು ಆಹಾರದಿಂದ ಅಂತ. ನೋಡಿ, ಈಗ ಈ ಹೊಗೆಯಲ್ಲಿ ಮತ್ತೆ ಧೂಳಿನಲ್ಲಿ ಮಾಲಿನ್ಯ ಪ್ರದೇಶದಲ್ಲಿ ನಮ್ಮ ಜಗತ್ತಿನಲ್ಲಿ ಎಷ್ಟೋ ಜನ ಕೆಲಸ ಮಾಡ್ತಾರಲ್ವಾ, ಅವರಿಗೆಲ್ಲ ಅಲರ್ಜಿ ಇದೆಯಾ? ಎಲ್ಲರಿಗೆ ಇಲ್ಲ. ಓಕೆ, ಇನ್ನೊಂದು ಉದಾಹರಣೆ, ನಾವೊಂದು 15-20 ಜನ ಹೋಗಿ ಒಂದು ಕಡೆ ಹೋಗುವಾಗ ಅಲ್ಲಿ ತುಂಬ ಧೂಳು ಇದ್ದಲ್ಲಿ ಅದು 20 ಜನ ಕೂಡ ಅವರಿಗೆ ಸೀನ್ ಬರ್ತದೆ. ಅವರಿಗೆ ಹೆಚ್ಚು ಬೇಡ, ನಾವು ಕಾರ್ಮಿಕರನ್ನೇ ನೋಡೋದಾದ್ರೆ ಅವರು ಫುಲ್ ಡೇ ಧೂಳಲ್ಲೇ ಕೆಲಸ ಮಾಡಿರ್ತಾರೆ. ಡ್ರಿಲ್ ಮಾಡುವವರಾಗಿರ್ಬೋದು, ಬೇರೆ ಬೇರೆ ಕಟ್ಟಡ ಕಾರ್ಮಿಕರು, ಅವರಿಗೆ ಏನಾಗುದಿಲ್ಲ. ನಾವು ಅಲ್ಲಿ ಒಂದ್ಸಲ ಹೋದ್ರೆ ನಮಗೆ ಅಲರ್ಜಿ, ಸಿಮೆಂಟ್ ಅಲರ್ಜಿ ಅಂತ ತುಂಬಾ ಜನ ಬರ್ತಾರೆ. ಆದ್ರೆ ನಮ್ಮ ನೀವು ಹೇಳಿದ ಹಾಗೆ ಕನ್ಸ್ಟ್ರಕ್ಷನ್ ವರ್ಕರ್ಸ್, ಅವರ ಮಕ್ಕಳೆಲ್ಲ ಅದರಲ್ಲೇ ಇರ್ತಾರೆ, ಅವರಿಗೆ ಅಲರ್ಜಿ ದೊಡ್ಡ ವಿಷಯವೇ ಅಲ್ಲ. ಸೊ ಅಲರ್ಜಿಗೆ ಏನು ಆಕ್ಚುಲಿ ನಿರ್ದಿಷ್ಟವಾದ ಕಾರಣ ಅಂತ ಇಲ್ಲ, ಆದ್ರೆ ಅವರ ಶರೀರದ ದೇಹ ರೋಗ ಪ್ರತಿರೋಧಕ ಶಕ್ತಿಯಲ್ಲಿ ಆಗುವಂಥ ಒಂದು ವೇರಿಯೇಷನ್ ಇರಬಹುದು. ಹಾಗೂ ಈ ಅಲರ್ಜಿ ಇರುವವರಿಗೆ ದೇಹದ ಅತಿ ಸೂಕ್ಷ್ಮತೆ ಅಂದರೆ ಹೈಪರ್ ಸೆನ್ಸಿಟಿವಿಟಿ ಮುಖ್ಯ ಕಾರಣ. ಈಗ ಈ ಅತಿ ಸೂಕ್ಷ್ಮತೆ ಅಥವಾ ಹೈಪರ್ ಸೆನ್ಸಿಟಿವಿಟಿ ಅನುವಂಶೀಯವಾಗಿ ಬರಬಹುದು, ಮತ್ತು ಮಾನಸಿಕ ಹಾಗೂ ದೈಹಿಕ ಒತ್ತಡದಿಂದಲೂ ಬರಬಹುದು, ಹಾಗೂ ಪ್ರಾಕೃತಿಕ ಕಾರಣಗಳಿಂದ ಬರಬಹುದು. ಸೊ ಈ ಅನುವಂಶೀಯತೆ, ಮಾನಸಿಕ ಹಾಗೂ ದೈಹಿಕ ಒತ್ತಡ ಹಾಗೂ ಪ್ರಾಕೃತಿಕ ಕಾರಣಗಳು ಇವೆಲ್ಲ ಒಟ್ಟಿಗೆ ಸೇರಿ ಅದರಲ್ಲಿ ಬರುವ ವೇರಿಯೇಷನ್ಸಲ್ಲಿ ಅಲರ್ಜಿ ವ್ಯಕ್ತವಾಗಬಹುದು. ಅಂದರೆ ಉದಾಹರಣೆಗೆ, ಈಗ ಒಂದು ಹುಟ್ಟಿದ ಮಗು ಮನೆಯಲ್ಲಿರ್ತದೆ, ಮತ್ತು ಸ್ವಲ್ಪ ಸಮಯದ ನಂತರ ಶಾಲೆಗೆ ಹೋಗ್ತದೆ, ಕಾಲೇಜಿಗೆ ಹೋಗ್ತದೆ, ಇನ್ನೂ ಸ್ವಲ್ಪ ಸಮಯದ ನಂತರ ಅವರಿಗೆ ಆ ಮಗುವಿಗೆ, ಆ ಹೆಣ್ಣು ಮಗುವಿಗೆ ಅಥವಾ ಗಂಡು ಮಗುವಿಗೆ ಹೈಯರ್ ಸ್ಟಡೀಸಿಗೆ ಬೇರೆ ಜಾಗಕ್ಕೆ ಹೋಗ್ಲಿಕ್ಕೆ ಇರುವಾಗ, ಇಷ್ಟು ವರ್ಷ ಏನು ಅಲರ್ಜಿ ಇರಲಿಲ್ಲ, ಹೈಯರ್ ಸ್ಟಡೀಸ್ಗೆ ಹೋಗ್ಲಿಕ್ಕೆ ಇರುವಾಗ ಆ ಟೈಮಲ್ಲಿ ಸ್ಟ್ರೆಸ್ ಎಲ್ಲ ಇದ್ದರೆ ಅದು ಅಲರ್ಜಿ ಆವಾಗ ವ್ಯಕ್ತವಾಗಬಹುದು. ಸೊ ಡಿಪೆಂಡಿಂಗ್ ಆನ್ ದ ಸಿಚುವೇಶನ್. ಸೊ ಇನ್ನು ಕೆಲವರಿಗೆ ನೋಡಿ, ಉಬ್ಬಸ ಇರುವವರಿಗೆ ತುಂಬ ಸಲ ಅವ್ರು ಬಂದು ಹೇಳೋದುಂಟು, ಧೂಳಿಂದ ಇರ್ಬೋದು ಅಥವಾ ನಾನು ಸ್ವಲ್ಪ ಕೋಲ್ಡ್ ಕುಡ್ದಿದ್ದೆ, ಅದು ಎಲ್ಲ ಹೇಳ್ತಾರೆ. ಆದರೆ ಒಂದು ಕ್ವೆಶ್ಚನ್ ಕೇಳಿ ನಿಮಗೆ ಆ ಟೈಮಲ್ಲಿ ಏನಾದರೂ ಒತ್ತಡ ಇತ್ತ, ಸ್ವಲ್ಪ ಸ್ಟ್ರೆಸ್ ಇತ್ತ ಅಂತ ಹೇಳುವಾಗ ಯು ಥಿಂಕ್ ಬ್ಯಾಕ್ ಆ್ಯಂಡ್ ಸಿ ಅವರು ಹೌದು ಅಂತ ಹೇಳುವ ಚಾನ್ಸಸ್ ಉಂಟು. ಓಕೆ, ಸೊ ಇದರಿಂದ ಅಲರ್ಜಿ ವ್ಯಕ್ತವಾಗಬಹುದು. ಸೊ ಈ ಹೊಗೆ, ಧೂಳು ಮತ್ತು ಇದೆಲ್ಲ ಆ್ಯಕ್ಚುಲಿ ಟ್ರಿಗರಿಂಗ್ ಫ್ಯಾಕ್ಟರ್ಸ್. ಅಂದರೆ ನಾವೊಂದು ಏನು ಜಸ್ಟ್ ನಮಗೆ ಒಂದು ರೀಸನ್ ಬೇಕಿತ್ತು, ಪ್ರೆಸಿಪಿಟೇಟಿಂಗ್ ಫ್ಯಾಕ್ಟರ್ಸ್ ಆಲ್ರೆಡಿ ನಿಮ್ಮಲ್ಲಿ ಉಂಟು, ಅದು ಇಟ್ ಇಸ್ ಅ ಪ್ರೆಸಿಪಿಟೇಟಿಂಗ್ ಫ್ಯಾಕ್ಟರ್. ಅದನ್ನು ವ್ಯಕ್ತಪಡಿಸೋದಕ್ಕೆ ಒಂದು ಸಂವಹನನ ಯೂಸ್ ಮಾಡಿದ್ದೇವೆ ಅಷ್ಟೇ, ಪ್ರೆಸಿಪಿಟೇಟಿಂಗ್ ಫ್ಯಾಕ್ಟರ್ ಅಂತ ನಾವು ಹೇಳ್ತೇವೆ ಅಥವಾ ಟ್ರಿಗರಿಂಗ್ ಫ್ಯಾಕ್ಟರ್ ಅಂತ. ಓಕೆ, ಈಗ ಅಲರ್ಜಿ ಏನಿದೆ ಅದಕ್ಕೆ ಹೋಮಿಯೋಪತಿ ಚಿಕಿತ್ಸೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಎಷ್ಟು ಡ್ಯೂರೇಷನಲ್ಲಿ ನಾವು ಚಿಕಿತ್ಸೆಯನ್ನು ಪಡಿಬೇಕಾಗುತ್ತೆ? ಈಗ ಪ್ರಾಥಮಿಕ ಹಂತದಲ್ಲಿ ಕೆಲವರು ಫೈಂಡ್ ಔಟ್ ಮಾಡೋದಕ್ಕೆ ಅಥವಾ ಡೌಟ್ಫುಲ್ ಆಗಿ ಬಂದು ಚಿಕಿತ್ಸೆಗೆ ಬರ್ತಾರೆ ಆಗಿರ್ಬೋದು, ಅಥವಾ ಕೆಲವರು ಒಂದಿಷ್ಟು ಅಲರ್ಜಿ ಆದ ನಂತರ ಸ್ವಲ್ಪ ಜಾಸ್ತಿಯೇ ಆದ ನಂತರ ಚಿಕಿತ್ಸೆಗೆ ಬರ್ತಾರೆ ಆಗಿರ್ಬೋದು. ಸೊ ಯಾವ ರೀತಿ ಟ್ರೀಟ್ಮೆಂಟ್ ಮುಂದುವರಿಸಬೇಕಾಗುತ್ತೆ, ಎಷ್ಟು ಟೈಮ್ ಬೇಕಾಗುತ್ತೆ ಅಂತ? ಹೌದು, ಇದೊಂದು ವೆರಿ ಗುಡ್ ಕ್ವೆಶ್ಚನ್. ಯಾಕೆಂದರೆ ನಮಗೆ ಕೂಡ ರೋಗಿಗಳು ಬರುವಾಗ ಫಸ್ಟ್ ಕ್ವೆಶ್ಚನ್ ಕೇಳೋದು ಎಷ್ಟು ಸಮಯ ಈ ಮದ್ದನ್ನು ನಾವು ಮಾಡಬೇಕಂತ. ಯಾಕಂತ ಹೇಳಿದ್ರೆ ಬೇರೆ ಈಗ ಹೊರಗಡೆ ತಗೊಂಡ್ರೆ ಹಾಸ್ಪಿಟಲಲ್ಲೆಲ್ಲ ಅಂದರೆ ಹೋಮಿಯೋಪತಿ ಎಲ್ಲದೆಲ್ಲ ವೆರಿ ಫ್ಯೂ ಟೈಮ್, ಅಂದರೆ ಸ್ವಲ್ಪ ಟೈಮಲ್ಲೇ ಗುಣಮುಖರ ಆಗ್ತಾರೆ, ಮತ್ತೆ ರಿಪೀಟ್ ಬರುತ್ತಾ ಇಲ್ವೋ ಅದು ಸೆಕೆಂಡರಿ. ಸೊ ಅದಕ್ಕೆ ಇದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಈಗ ಕೆಲವರಿಗೆ 10-15-20 ವರ್ಷಗಳಿಂದ ಅಲರ್ಜಿ ಇರ್ತದೆ. ಸೊ ನಾವು ಫಸ್ಟ್ ಕೇಳುವ ಕ್ವೆಶ್ಚನ್, ನೀವು ಎಷ್ಟು ವರ್ಷದಿಂದ ನಿಮಗೆ ಅಲರ್ಜಿ ಇದೆ? ಇನ್ನೊಂದು ಕ್ವೆಶ್ಚನ್, ನೀವು ಎಷ್ಟು ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ರಿ, ಯಾವ ಥರದ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ರಿ ಅಂತ. ಇದರ ಪ್ರಕಾರ ನಮ್ಮ ಟ್ರೀಟ್ಮೆಂಟ್ ವೇರಿ ಆಗ್ತದೆ. ಮತ್ತು ನೋಡಿ, ಈಗ ನಾನು ಹೇಳಿದ ಪ್ರಕಾರ 10-15 ವರ್ಷಗಳ ಅಲರ್ಜಿ ಒಂದು ವಾರದ 2 ವಾರದ ಮದ್ದಲ್ಲಿ ಕಮ್ಮಿ ಆಗೋದು ಸ್ವಲ್ಪ ಡಿಫಿಕಲ್ಟ್. ಹೌದು, ಕಷ್ಟ. ಕೆಲವೊಮ್ಮೆ ಪೇಷಂಟ್ಸ್ ಇಷ್ಟು ಒಳ್ಳೆ ಸ್ಪಂದಿಸ್ತಾರೆ, ಅದು ಕಮ್ಮಿ ಆಗುವ ಚಾನ್ಸಸ್ ಕೂಡ ಇದೆ. ಆದರೆ ನೋಡಿ, ಈ ಹೋಮಿಯೋಪತಿಗೆ ಅಂತಲ್ಲ, ಯಾವ ಪದ್ಧತಿಯಲ್ಲಿಯೂ ಕೂಡ ನೀವು ಒಂದು ಟ್ರೀಟ್ಮೆಂಟ್ ಮಾಡುವಾಗ ಯಾವುದಕ್ಕೂ ಕೂಡ ಒಂದು 3-6 ತಿಂಗಳು ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡಬೇಕು. ಅದರ ನಂತರ ನಾವು ನೋಡ್ಬೋದು ನಮಗೆ ಅದು ಆಗ್ತದಾ ಇಲ್ವಾ ಅಂತ, ನಾವು ಅದನ್ನು ಮತ್ತೆ ನೋಡ್ಬೋದು. 1 ವಾರ 2 ವಾರ 1 ತಿಂಗಳು ತಗೊಂಡು ಕಮ್ಮಿ ಆಗಲಿಲ್ಲ ಅಂತ ಹೇಳೋದು ಅದು ಡಸಂಟ್ ಮೇಕ್ ಸೆನ್ಸ್. ಸೊ ನಾವು ಈಗ ಡಿಪೆಂಡಿಂಗ್ ಆನ್ ದ ಡ್ಯೂರೇಷನ್, ನಾನು ಹೇಳೋದಾದರೆ 1-3 ತಿಂಗಳು ಅಥವಾ ತುಂಬ ಸಿವಿಯರ್ ಅಲರ್ಜಿ ಇದ್ದವರಿಗೆ 8 months to 1 year ಟ್ರೀಟ್ಮೆಂಟ್ ಮಾಡಲೇಬೇಕು. ಓಕೆ, ಇನ್ನು ಈ ಒಂದು ಅಲರ್ಜಿ ಮತ್ತು ಮಾನಸಿಕ ಒತ್ತಡ ಈ ನಡುವೆ ಏನಾದರೂ ಸಂಬಂಧ ಇದೆಯಾ ಅಂತ ಹೇಳಿ?
ಡೆಫಿನೆಟ್ಲಿ ನಾನು ಅದರ ಬಗ್ಗೆ ಈಗ ಒಂದು ಮೆನ್ಷನ್ ಮಾಡಿದೆ. ನೋಡಿ, ಇದು ಸ್ಟ್ರೆಸ್ ಎನ್ನುವುದು ಮೋಸ್ಟ್ ಆಫ್ ದ ನಮ್ಮ ಡಿಸೀಸಿಗೆ ಒಂದು ಕಾರಣವೇ ಅಂತ ನಾವು ಹೇಳ್ಬೋದು. ಇನ್ನು ಈಗ ನೋಡಿ ಹೆಚ್ಚುತ್ತಿರುವ ಸ್ಟ್ರೆಸ್. ಈಗ ಮುಂಚೆ ನೋಡಿ, ದೊಡ್ಡವರಿಗೆ ತುಂಬ ಫ್ಯಾಮಿಲಿ ನೋಡಲಿಕ್ಕಿರುವವರಿಗೆಲ್ಲ ಸ್ಟ್ರೆಸ್ ಅಂತ ಒಂದು ನಮ್ಮ ಮನಸ್ಸಲ್ಲಿತ್ತು. ಈಗ ಈ ಚಿಕ್ಕ ಮಗುವಿಗೆ ಸಹ ಒಂಥರದ ಸ್ಟ್ರೆಸ್ಸೇ. ನೋಡಿ, 3 ವರ್ಷದ ಮಗು ಮನೆಯಲ್ಲಿರ್ತದೆ, ಫಸ್ಟ್ ಶಾಲೆಗೆ ಹೋದ ತಕ್ಷಣ ಅದೊಂದು ಸ್ಟ್ರೆಸ್ಸೇ, ಹೊಸತ್ ಎನ್ವೈರ್ಮೆಂಟಿಗೆ ಅಡ್ಯಾಪ್ಟ್ ಆಗೋದು. ಅದು ಬಿಡಿ, ಈಗ 3 ವರ್ಷದ ಮಗು ಮನೆಯಲ್ಲಿ ಇನ್ನೊಂದು ಮಗು ಬರ್ತದೆ, ಆವಾಗ ಆ ಮಗು ಈ ಮಗುವಿಗೆ ಕೊಡುವ ಅಟೆನ್ಷನ್ ಕಮ್ಮಿ ಆಗಿ ಇನ್ನೊಂದು ಮಗುವಿಗೆ ಬರ, ಅದು ಕೂಡ ಒಂಥರದ್ದು ಒತ್ತಡ. ಸೊ ಕೆಲವು ಮಕ್ಕಳಿಗೆ ಆ ಟೈಮಲ್ಲಿ ಕೂಡ ಎಲರ್ಜಿ ವ್ಯಕ್ತವಾಗಬಹುದು. ಇನ್ನು ಕೆಲವರಿಗೆ ಸೆ ಕಾಲೇಜಿಗೆ ಹೋಗುವಾಗ, ಇನ್ನು ಮತ್ತೆ ಸ್ವಲ್ಪ ಕೆಲವು ಟೈಮಲ್ಲಿ ನೋಡಿ, ಟ್ರಾನ್ಸ್ಫರೇಬಲ್ ಜಾಬ್ಸ್ ಇರುವವರಿಗೆ ಒಂದು ಸ್ಕೂಲಿಗೆ ಅಡ್ಯಾಪ್ಟ್ ಆಗಿ ಸ್ವಲ್ಪ ಅವ್ರ ಫ್ರೆಂಡ್ ಸರ್ಕಲ್ ಎಲ್ಲ ಡೆವಲಪ್ ಮಾಡಿ ಬರುವಾಗ ಅವರ ತಂದೆಗೆ ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೋಗೋದು, ಆವಾಗ ಪುನಃ ಅವರ ಹೊಸತ್ ಹೌಸ್ ಹೋಮ್ ಮತ್ತೆ. ಸೊ ಇದೆಲ್ಲ ಇರುವಾಗ ನಮಗೆ ತುಂಬ ಇದರ ರಿಲೇಷನ್ ಕಾಣ್ತಾ ಉಂಟು. ಮತ್ತು ನೋಡಿ, ಈಗ ನಾನು ಹೇಳಿದೆ ಉಬ್ಬಸ್ ಎಲ್ಲ ಇರುವವರಿಗೆ ಜಾಸ್ತಿ ನಾರ್ಮಲ್ ಆಗಿರ್ತಾರೆ, ಒತ್ತಡ ಬಂದ ತಕ್ಷಣ ಇನ್ನು ಆಫೀಸಲ್ಲಿ ಏನಾದರೂ ಒತ್ತಡ, ಕೆಲಸದ ಒತ್ತಡ ಇದ್ದರೆ ಅದು ಪುನಃ ಮರುಕಳಿಸುವ ಚಾನ್ಸಸ್ ಇದೆ. ಸೊ ಡೆಫಿನೆಟ್ಲಿ ದೇರ್ ಇಸ್ ಅ ರಿಲೇಷನ್ ಸ್ಟ್ರೆಸ್ ಮತ್ತು ಇದಕ್ಕೆ ರಿಲೇಷನ್. ಹೋಮಿಯೋಪತಿಯಿಂದ ಸಂಪೂರ್ಣವಾಗಿ ಗುಣಮುಖ ಮಾಡೋದಕ್ಕೆ ಸಾಧ್ಯ ಉಂಟಂತ ನೋಡಿ, ಅದೇ ನಾನು ಹೇಳಿದೆ. ನಾನು ಈಗ 100% ಅಂತ ಹೇಳುವುದಿಲ್ಲ, ಈಚ್ ಪರ್ಸೆಂಟ್ ವಿಲ್ ವೇರಿ. ಯಾಕೆಂದರೆ ಕೆಲವರು ನೋಡಿ ಅರ್ಧದಲ್ಲಿ ಬಿಡ್ತಾರೆ, ಬಟ್ ಮೋಸ್ಟ್ ಆಫ್ ದ ಟೈಮ್ಸ್ ತುಂಬ ಪ್ರಯೋಜನ ಆಗಿದ್ರೆ ನಮ್ಮ ಪೇಷೆಂಟ್ಸ್ಗಳು ಹೇಳ್ತಾರೆ ನಾವು ಎಷ್ಟು ತುಂಬ. ಯಾಕೆಂದರೆ ಬೆಳಿಗ್ಗೆ ಎದ್ದು ಎಷ್ಟು ಜನರಿಗೆ ಅದು ಸೀನ್ ಇದ್ದ ಅದನ್ನೆಲ್ಲ ಕಂಪ್ಲೀಟ್ ಹೋಗಿದೆ. ಸೊ ನಾ ಮೋಸ್ಟ್ ಆಫ್ ದ ಪೀಪಲಿಗೆ ತುಂಬ ಉಪಯೋಗ ಆದ ಒಂದು ಸಂದರ್ಭ ಇದೆ. ಸೊ ಟ್ರೀಟ್ಮೆಂಟನ್ನು ಆದಷ್ಟು ನೀವು ತಗೊಂಡು ನೋಡಿ, ಮತ್ತೆ ಅದನ್ನು ನೀವೇ ಅನುಭವಿಸಿದರೆ ಒಳ್ಳೆಯದು. ಸೊ ಅದರಿಂದ ತುಂಬ ಬೆಟರ್ಮೆಂಟ್ ಇದೆ. ಓಕೆ, ಕಡೆಯದಾಗಿ ಈಗ ಏಜ್ ಲಿಮಿಟ್ಸ್ ಅಂದರೆ ಈಗ ಮಕ್ಕಳಲ್ಲಿ ಆಗಿರ್ಬೋದು, ಎಲ್ಡರಲ್ಲಿ ಅಥವಾ ಯಂಗ್ ಏಜ್ ಯಾರಲ್ಲೂ ಕೂಡ ನಾವು ಗಮನಿಸಿದರೆ ಇನ್ನರ್ ಹಾಗೂ ಔಟರ್ ಎಲರ್ಜಿ ಏನಿದೆ, ಸೊ ಹೆಚ್ಚಾಗಿ ಯಾರಲ್ಲಿ ಕಂಡು ಬರ್ತದೆ ಅಂತ ಹೇಳಿ ನೋಡಿ. ಇದರಲ್ಲಿ ಒಂದು ವಿಷಯ ನನಗೆ ಹೇಳಲಿಕ್ಕೆ ಬೇಕಂದರೆ, ಇದು ಎಲರ್ಜಿ ಅನುವಂಶೀಯತೆಯಾಗಿ ಬರ್ಬೋದು. ಹೆರಿಡಿಟ್ರಿ ಟೆಂಡೆನ್ಸಿ ಇಸ್ ವೆರಿ ಇಂಪಾರ್ಟೆಂಟ್. ಅಂದರೆ ಈಗ ಫಸ್ಟ್ ಡಿಗ್ರಿ ರಿಲೇಟಿವ್ಸಲ್ಲಿ ಜಾಸ್ತಿಯಾಗಿ ನಾವು ನೋಡ್ಬೋದು. ಅಂದರೆ ತಂದೆಗೆ ತಾಯಿಗೆ ಯಾರಿಗಾದರೂ ಇದ್ದರೂ ಮಕ್ಕಳಿಗೆ ಬರುವ ಚಾನ್ಸಸ್ ಉಂಟು. ಒಮ್ಮೆ ಕೆಲವೊಮ್ಮೆ ತಂದೆ ತಾಯಿಗಿರಲಿಕ್ಕೆಲ್ಲ ಅಜ್ಜ ಅಜ್ಜಿ ಅವರಿಗೆ ಇರ್ಬೋದು, ಹಾಗೆಲ್ಲ ಇರ್ಬೋದು. ಆದರೆ ಈಗ ತಾಯಿಗೆ ಶ್ವಾಸನಾಳದ ಎಲರ್ಜಿ ಇದ್ದರೆ ಮಗಳಿಗೆ ಅದೇ ಬರಬೇಕಂತಿಲ್ಲ, ಸ್ಕಿನ್ ಎಲರ್ಜಿ ಬರುವ ಚಾನ್ಸಸ್ ಉಂಟು. ಓಕೆ, ಮತ್ತು ಏಜ್ ನಾನು ಹೇಳಿದಲ್ವಾ ನೋಡಿ, ಅನುವಂಶೀಯತೆ ಅಷ್ಟು ಇದ್ದರೂ ಕೂಡ ನವಜಾತ ಶಿಶುವಿಗೆ ಎಲರ್ಜಿ ಬರುವುದಿಲ್ಲ, ಬರಬಹುದು, ಬರಲಿಕ್ಕೆ ಕಾರಣ ಇಲ್ಲ. ಆವಾಗ ನಾನು ಹೇಳಿದ್ದಲ್ವಾ ಒತ್ತಡದಿಂದ. ಸೊ ಅಟ್ ಅ ಪರ್ಟಿಕ್ಯುಲರ್ ಪಾಯಿಂಟ್ ಆಫ್ ಟೈಮ್, ಇನ್ನು ಅಂದರೆ ಎಲರ್ಜಿದು ಹಿಸ್ಟ್ರಿ ಇದ್ದರೆ ಕೂಡ ಆ ಟೈಮಲ್ಲಿ ಅವರು ಹೇಗೆ ಅವರ ಅಡ್ಜಸ್ಟ್ಮೆಂಟ್ ಮಾಡ್ತಾರೆ ಎನ್ವೈರನ್ಮೆಂಟಿಗೆಲ್ಲ, ಅದನ್ನೆಲ್ಲ ಹೊಂದಿಕೊಂಡು ಎಲರ್ಜಿ ವ್ಯಕ್ತವಾಗಿ ಈಗ ಮುನ್ನೆಚ್ಚರಿಕಾ ಕ್ರಮವನ್ನು ಯಾವ ರೀತಿ ಕೈಗೊಳ್ಬಹುದು ಅಂತ ಹೇಳಿ ನೋಡಿ. ನಮ್ಮ ನಾನು ಏನು ಹೇಳುವುದಂದರೆ, ನಮ್ಮ ಜನರಲಿ ನಮ್ಮ ಹೆಲ್ತನ್ನು ನಾವು ಒಳ್ಳೆ ಮಾಡಿ ಇಡಬೇಕಾದ್ರೆ ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಚೇಂಜಸ್ ಮಾಡಬೇಕು. ಒಂದು ರೆಗ್ಯುಲರ್ ಆದ ನಮಗೆ ಲೈಫ್ ಸ್ಟೈಲ್ ಇರಬೇಕು. ಒಂದೇ ಟೈಮಿಗೆ ಏಳೋದು, ಒಂದೇ ಟೈಮಿಗೆ ಮಲಗೋದು, ಕರೆಕ್ಟಾಗಿ ಊಟ ಮಾಡೋದು, ನಮಗೆ ನಮ್ಮ ದೈಹಿಕ ನಮ್ಮ ಹೆಲ್ತನ್ನು ನಾವು ನೋಡೋದು, ಆಹಾರ ಶೈಲಿಯಲ್ಲೂ ಆದಷ್ಟು ನಾವು ಮನೆಯ ಫುಡ್ ತಿನ್ನೋದು. ಒನ್ಸ್ ಇನ್ ಅ ವೇ ಎಲ್ಲ ಹೊರಗೆ ತಿಂದರೆ ದಟ್ ಇಸ್ ನಾಟ್ ಅ ಪ್ರಾಬ್ಲಮ್, ಬಟ್ ರೆಗ್ಯುಲರ್ ಆಗಿ ಹೊರಗೆ ತಿನ್ನೋದು, ಅದರಲ್ಲಿ ಇದೆಲ್ಲ ಏನು ನಾನು ಹೇಳಿದ ಪ್ರಕಾರ ಆ್ಯಡೆಡ್ ಫ್ಲೇವರ್ಸ್ ಎಲ್ಲ ಉಂಟು. ಸೊ ರೆಗ್ಯುಲರ್ ಆಗಿ ಅದನ್ನು ಅವಾಯ್ಡ್ ಮಾಡೋದು. ಮಕ್ಕಳಿಗೆ ನೋಡಿ, ಕೆಲವೊಮ್ಮೆ ಅವ್ರು ನೀರೇ ಕುಡಿದಿಲ್ಲ, ನೀರು ಕುಡಿಯ ಒಂದು ಅಭ್ಯಾಸ ಮಾಡೋದು. ಮತ್ತು ಇನ್ನೊಂದು ನಿರ್ದಿಷ್ಟವಾಗಿ ನಮಗೆ ಇಷ್ಟೇ ನಿದ್ರೆ ಅಂತ ಬೇಕು, ಅದನ್ನು ನಾವು ಏನು ಫಾಲೋ ಮಾಡೋದು. ಮತ್ತು ಮೈಂಡ್ ವೆರಿ ಇಂಪಾರ್ಟೆಂಟ್, ಮೈಂಡ್ ನಮ್ಮ ಮನಸ್ಸನ್ನು ನಾವು ಸ್ಥಿರವಾಗಿಡೋದು, ಹತೋಟಲ್ಲಿ ಇಡಬೇಕು. ಅದಕ್ಕೆ ಬೇಕಾದ ಪಾಸಿಟಿವ್ ವೈಬ್ಸ್, ಪಾಸಿಟಿವ್ ಥಾಟ್ಸ್, ಮತ್ತು ಪಾಸಿಟಿವ್ ಥಿಂಕಿಂಗ್, ಮತ್ತು ನಮ್ಮ ಸ್ಪಿರಿಚುವಲ್ ಲೈಫ್, ಮತ್ತು ಅದರೊಟ್ಟಿಗೆ ನಮ್ಮ ದಿನನಿತ್ಯದ ವ್ಯಾಯಾಮ. ವ್ಯಾಯಾಮ ಅಂದರೆ ವಾಕಿಂಗ್ ಆರ್ ಎಕ್ಸಸೈಸ್ ಮಾಡೋದು, ಸ್ಟ್ರೆಚಿಂಗ್ ಎಕ್ಸಸೈಸಸ್, ಯೋಗ, ಮೆಡಿಟೇಷನ್, ಜುಂಬಾ, ಸೈಕ್ಲಿಂಗ್, ಯಾವ ಥರದ್ದು ಎಕ್ಸಸೈಸ್ ಆಗ್ಬೋದು ಅದನ್ನು ಮಾಡೋದು. ಇದೆಲ್ಲ ಒಟ್ಟಿಗೆ ಮಾಡಿ ನಾವು ಮತ್ತೆ ಬೇಕಾದ ಟೈಮಲ್ಲಿ ನಮ್ಮ ಚಿಕಿತ್ಸೆಯನ್ನು ತಗೊಂಡು ನಾವು ನಮ್ಮ ಹೆಲ್ತನ್ನು ಎಲ್ಲರೂ ಕಾಪಾಡಬೇಕಂತ ಹೇಳಲು ಬಯಸ್ತೇನೆ. ಏನು ಪ್ರಕೃತಿ ಉಂಟು ಅದರ ಜೊತೆ ನಾವು ಹೊಂದಿಕೊಂಡು ಬಾಳ್ಬೇಕು. ಎಲರ್ಜಿ ಒಂದು ಸಣ್ಣ ಪದ, ನಾವು ಡೈಲಿ ಯೂಸ್ ಮಾಡ್ತೇವೆ,
ಅಲ್ಲಿಗೆ ಬಿಡ್ತೇವೆ, ಅದರ ಬಗ್ಗೆ ತುಂಬಾ ಗಂಭೀರವಾಗಿ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಅದರಲ್ಲಿ ಎಷ್ಟೆಲ್ಲ ವಿಚಾರಗಳಿದೆ ಅನ್ನುವಂಥದ್ದು ಇವತ್ತಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ದೀಪ ರೆಬಲ್ ಅವರು ನಮಗೆ ಸ್ಪಷ್ಟವಾದಂತಹ ವಿವರಣೆಯನ್ನು ಕೊಟ್ಟಿದ್ದಾರೆ. ಡಾಕ್ಟರ್, ತಮಗೆ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಎಸ್ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಐಜ್ವಾಲ್ 24/7.